ನಮಸ್ಕಾರ ವೀಕ್ಷಕರೇ, ನಮ್ಮ ಹೋಮಿಯೋಪತಿ ಅರ್ಪಿಸುವ ಲೈಫ್ ಲೈನ್ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮೊಂದಿಗೆ ನಮ್ಮ ಹೋಮಿಯೋಪತಿ ಡಾಕ್ಟರ್ ಆದಂತಹ ಡಾಕ್ಟರ್ ಸ್ನೇಹ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಆರ್ಥರೈಟಿಸ್ನ ಸಮಸ್ಯೆಗಳಿಗೆ ನಮ್ಮ ಹೋಮಿಯೋಪತಿ ಚಿಕಿತ್ಸೆ ಬಗ್ಗೆ ತಿಳಿಸಿಕೊಡ್ತಾ ಇದ್ದಾರೆ. ಮೊದಲಿಗೆ ನಾನು ಡಾಕ್ಟರ್ನ ಕಾರ್ಯಕ್ರಮಕ್ಕೆ ವೆಲ್ಕಮ್ ಮಾಡ್ತೀನಿ. ವೀಕ್ಷಕರೇ, ಡಾಕ್ಟರ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ. ಎಸ್ ಡಾಕ್ಟರ್, ಇನ್ನು ಆರ್ಥರೈಟಿಸ್ ಬಗ್ಗೆ ತಿಳಿಸ್ಕೊಡಿ ಡಾಕ್ಟರ್. ಆರ್ಥರೈಟಿಸ್ ಅಥವಾ ಜಾಯಿಂಟ್ಸ್ ಅಂತ ಏನು ಹೇಳ್ತೀವಿ, ಆರ್ಥ್ರೋ ಅಂತಂದರೆ ಜಾಯಿಂಟ್ ಅಂತ ಹೇಳ್ಬೋದು. ಸೊ ಐಟಿಸ್ ಅಂತಂದಾಗ ಇನ್ಫೆಕ್ಷನ್ ಆಗಿರುವಂಥದ್ದು, ಇನ್ಫ್ಲಮೇಷನ್ ಆಗಿರುವಂಥದ್ದು. ಸೊ ನಮ್ಮ ದೇಹದಲ್ಲಿ ಏನಾಗುತ್ತೆ, ಹಲವಾರು ಜಾಯಿಂಟ್ಸ್ಗಳಿರುವಂಥದ್ದು, ಸ್ನಾಯುಗಳಿರುವಂಥದ್ದು. ಸೊ ಈ ಸ್ನಾಯುಗಳು ಅಥವಾ ಜಾಯಿಂಟ್ಸಲ್ಲಿ ಏನಾಗುತ್ತೆ, ಒಂದು ಜಾಯಿಂಟ್ ಆಗಬೇಕು ಅಂತಂದಾಗ ಏನಾಗುತ್ತೆ, ಕೇವಲ ಮೂಳೆಗಳು ಏನು ಅಷ್ಟೇ ಇಂಪಾರ್ಟೆಂಟ್ ಆಗಲ್ಲ, ಈ ಎರಡೂ ಮೂಳೆಗಳ ಮಧ್ಯದಲ್ಲಿರುವಂಥ ಕಾರ್ಟಿಲೇಜ್ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಏನಾಗುತ್ತೆ, ಈ ಎರಡೂ ಮೂಳೆಗಳನ್ನು ಹಿಡ್ಕೊಳ್ಳಿಕ್ಕೆ ಅಂತಲೇ ಈ ಲಿಗಮೆಂಟ್ಗಳು ಇರುವಂಥದ್ದು. ಸೊ ಲಿಗಮೆಂಟ್ ಆಗಿರ್ಬೋದು, ಕಾರ್ಟಿಲೇಜ್ ಆಗಿರ್ಬೋದು, ಅದರ ಜೊತೆ ಜೊತೆಗೆ ಪ್ರತಿಯೊಂದು ಜಾಯಿಂಟ್, ಪ್ರತಿಯೊಂದು ಸ್ನಾಯು ಕೂಡ ಮೂಮೆಂಟ್ ಆಗಬೇಕು ಅಥವಾ ಮಡಚ್ಕೊಳ್ಬೇಕು ಅಥವಾ ಅದನ್ನು ಎಕ್ಸ್ಟೆಂಡ್ ಮಾಡಬೇಕು, ಸ್ಟ್ರೆಚ್ ಮಾಡಬೇಕು. ಈಗ ನಮ್ಮ ಮೊಣಕಾಲೆ ಆಗಿರ್ಬೋದು, ಭುಜ ಆಗಿರ್ಬೋದು, ಈಗ ಮಾತಾಡುವಾಗ ದವಡೆ ಆಗಿರ್ಬೋದು, ಅಥವಾ ಕೆಲವೊಂದು ಸತಿ ಏನಾಗುತ್ತೆ, ಈ ಓಡಾಡುವಾಗ ಸೊಂಟ ಆಗಿರ್ಬೋದು, ಬೆನ್ ಹುರಿ ಆಗಿರ್ಬೋದು, ಕತ್ತಾಗಿರ್ಬೋದು, ಕೈ ಆಗಿರ್ಬೋದು. ಸೊ ಪ್ರತಿಯೊಂದು ಜಾಯಿಂಟ್ ಮೂಮೆಂಟ್ ಆಗಬೇಕು ಅಂತಂದಾಗ ಈ ಮೂಳೆಗಳು, ಮಧ್ಯದಲ್ಲಿರುವಂಥ ಕಾರ್ಟಿಲೇಜು, ಲಿಗಮೆಂಟ್ಸ್ಗಳು, ಅದರ ಜೊತೆಗೆ ಅದರ ಒಳಗಡೆ ಇರುವಂಥ ಸೈನೋವಿಯಲ್ ಫ್ಲೂಯಿಡ್ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಜನ್ರಲಿ ಏನಾಗುತ್ತೆ, ಈ ಸೈನೋವಿಯಲ್ ಫ್ಲೂಯಿಡ್ ಸಮಾನ ಪ್ರಮಾಣದಲ್ಲಿ ಇದ್ದಾಗ ಏನಾಗುತ್ತೆ ಅಂತಂದರೆ, ಆಗ ಪ್ರತಿಯೊಂದು ಜಾಯಿಂಟ್ ಕೂಡ ಸರಾಗವಾಗಿ ಮೂಮೆಂಟ್ ಮಾಡಲಿಕ್ಕೆ ಚಾನ್ಸಸ್ ಇರುತ್ತೆ. ಸೊ ಯಾವಾಗ ಈ ಲಿಕ್ವಿಡ್ ಕಡಿಮೆ ಆಗ್ತಾ ಹೋಗುತ್ತೋ ಅಥವಾ ಏನಾಗುತ್ತೆ, ಈ ಚಳಿಗಾಲ ಅಥವಾ ಮಳೆಗಾಲದಲ್ಲಿ ಏನಾಗುತ್ತೆ ಅಂದರೆ, ಈ ಮೂಳೆಗಳು ಹಿಡ್ಕೊಂಡಂಗೆ ಅನ್ಸ್ಬಿಡುತ್ತೆ. ಸ್ಪೆಷಲಿ ಕೈ ಬೆರಳುಗಳಾಗಿರ್ಬೋದು, ಕಾಲ್ ಬೆರಳುಗಳಾಗಿರ್ಬೋದು, ಸ್ವಲ್ಪ ಹೊತ್ತು ಓಡಾಡಿದ ಮೇಲೆ ಅಥವಾ ಬೆಳಗ್ಗೆ ಎದ್ದು ಕೂಡಲೇ ಹಿಡ್ಕೊಂಡಂಗೆ ಅನ್ಸುತ್ತೆ. ತದನಂತರ ಒಂದು ಅರ್ಧ ಗಂಟೆ, ಒಂದು ಗಂಟೆ ಆದ ನಂತರ ಮತ್ತೆ ಅದು ರಿಲ್ಯಾಕ್ಸ್ ಆಗ್ತಾ ಹೋಗುತ್ತೆ. ಸೊ ಈ ಫ್ಲೂಯಿಡ್ ಏನಾಗುತ್ತೆ ಅಂದರೆ, ಚಳಿಗಾಲ ಅಥವಾ ಮಳೆಗಾಲದಲ್ಲಿ ಏನಾಗುತ್ತೆ, ಯಾರ ಬೋನ್ಸಲ್ಲಿ, ಯಾರ ಎಲುಬುಗಳಲ್ಲಿ ಈ ಬೋನ್ ಡೆನ್ಸಿಟಿ ಬಹಳ ಕಡಿಮೆ ಇರುತ್ತೋ ಅವರಲ್ಲಿ ಈ ಫ್ಲೂಯಿಡ್ ಸ್ವಲ್ಪ ಮಟ್ಟಿಗೆ ಗಟ್ಟಿಯಾಗಿ ತದನಂತರ ಅದು ಚಳಿಗಾಲ ಮಳೆಗಾಲದಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡುವಂಥದ್ದು. ಸೊ ಸಡನ್ನಾಗಿ ಏನಾಗುತ್ತೆ, ಕೆಲವೊಂದು ಸತಿ ಯಾರಾದರೂ ನೂಕ್ಬಿಡ್ತಾರೆ ಅಥವಾ ನಮಗೆ ಆಕ್ಸಿಡೆಂಟ್ ಆಗ್ಬೋದು ಅಥವಾ ಸಡನ್ನಾಗಿ ಕುತ್ಕೊಳ್ಬೋದು ಅಥವಾ ಬಿದ್ದೋಗ್ಬೋದು. ಸೊ ಆಗೇನಾಗುತ್ತೆ, ಈ ಮೊಣಕಾಲ್ಗಾಗಿರ್ಬೋದು, ಸೊ ಯಾವುದೇ ಒಂದು ಜಾಯಿಂಟ್ಗೆ ಸಡನ್ನಾಗಿ ಶಾಕ್ ಆದಾಗ ಏನಾಗುತ್ತೆ, ಅಲ್ಲಿ ಒಂದು ಬರ್ಸ ಅಂತ ಏನು ಇರುವಂಥದ್ದು. ಸೊ ಈ ಬರ್ಸ ಏನು ಮಾಡುತ್ತೆ ಅಂತಂದರೆ, ತುಂಬ ಸಾಫ್ಟಾಗಿರುವಂಥದ್ದು, ಜೊತೆಗೆ ಎಲ್ಲ ರೀತಿಯಾದ ಸಡನ್ನಾಗಿ ಮೂಮೆಂಟ್ ಆದಾಗ, ಸಡನ್ನಾಗಿ ಕುತ್ಕೊಂಡಾಗ, ಸೊಂಟಕ್ಕಾಗಿರ್ಬೋದು, ಕಾಲುಗಳಿಗಾಗಿರ್ಬೋದು, ಮೊಣಕಾಲಿಗೆ ಸಡನ್ನಾಗಿ ಶಾಕ್ ಉಂಟಾಗುತ್ತೆ. ಸೊ ಆ ಶಾಕನ್ನು ಅಬ್ಸಾರ್ಬ್ ಮಾಡ್ಕೊಳ್ಳಿಕ್ಕೆ ಅಂತಲೇ ಈ ಬರ್ಸ ಅನ್ನುವಂಥದ್ದು ಇರುವಂಥದ್ದು. ಸೊ ಈ ಬರ್ಸ ಏನು ಮಾಡುತ್ತೆ ಅಂತಂದರೆ, ಜಾಯಿಂಟ್ಸ್ ಹತ್ರ ಇರುವಂಥ ಬರ್ಸಗಳೇನು ಮಾಡುತ್ತೆ ಅಂತಂದರೆ, ಜನ್ರಲಿ ಇವುಗಳು ದಿಂಬು ಯಾವ ರೀತಿ ನಮಗೆ ಕೆಲಸವನ್ನು ಮಾಡುತ್ತೋ ಆ ರೀತಿ ಮಾಡ್ತಾ ಇರುತ್ತೆ. ಸೊ ಈ ಜಾಯಿಂಟ್ಸ್ ಅಲ್ಲಿ ತೊಂದರೆಗಳಾಗ್ತಾ ಇದೆ ಅಂತಂದರೆ, ಕಾರ್ಟಿಲೇಜ್ ಆಗಿರ್ಬೋದು, ಎಲುಬಾಗಿರ್ಬೋದು, ಜೊತೆಗೆ ಕಾರ್ಟಿಲೇಜ್ ಆಗಿರ್ಬೋದು, ಬರ್ಸ ಆಗಿರ್ಬೋದು, ಅಲ್ಲಿರುವಂಥ ಸೈನೋವಿಲ್ ಫ್ಲೂಯಿಡ್ಡು, ಲಿಗಮೆಂಟ್ಸು, ಇವುಗಳಲ್ಲಿ ಏನೇ ತೊಂದರೆ ಆದ್ರೂ ಆ ಒಂದು ಪರ್ಟಿಕ್ಯುಲರ್ ಜಾಯಿಂಟು ನೋವಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ನಾವು ಅದಕ್ಕೆ ಆರ್ಥರೈಟಿಸ್ ಅಂತ ಹೇಳ್ತೀವಿ. ಎಸ್ ಡಾಕ್ಟರ್, ಕರೆ ಇದೆ. ಹಲೋ ನಮಸ್ತೆ. ಹಲೋ ನಮಸ್ತೆ. ಎಸ್ ಡಾಕ್ಟರ್ ಕಾರ್ಯಕರ್ತ, ಡಾಕ್ಟರ್ ಇನ್ನು ಆರ್ಥರೈಟಿಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ ಡಾಕ್ಟರ್, ಅದ್ರ ಬಗ್ಗೆ ಮುಂದುವರಿಸಿ. ಸೊ ಆರ್ಥರೈಟಿಸ್ ಅಂತಂದಾಗ ಏನಾಗುತ್ತೆ, ಸುಮಾರು ಜನ ಅಂದ್ಕೊಳ್ತಾರೆ ಆ ಟೈಮಿಗೆ ನೋವು ಕಾಣಿಸ್ಕೊಳ್ತಾ ಇತ್ತು, ಈಗ ಉದಾಹರಣೆಗೆ ಕೈ ಬೆರಳುಗಳು ನೋವು ಕಾಣಿಸ್ಕೊಳ್ತಾ ಇತ್ತು ಅಥವಾ ಮೊಣಕಾಲು ನೋವು ಕಾಣಿಸ್ಕೊಳ್ತಾ ಇತ್ತು ಅಥವಾ ಕತ್ತಿನ ಮೂಳೆಗಳು ನೋವು ಕಾಣಿಸ್ಕೊಳ್ತಿತ್ತು ಅಂದ ಕೂಡಲೇ, ಸೊ ನೋವಿನ ಮಾತ್ರೆ ತೆಗೆದುಕೊಂಡಿದ್ದ ಕೂಡಲೇ ಒಂದು 15 ದಿನ ಅಥವಾ ಒಂದು 5 ದಿನ ಅಥವಾ ಕೆಲವೊಂದು ಸತಿ ಕೇವಲ 2 ಗಂಟೆ 3 ಗಂಟೆ ಆ ನೋವು ತಂತಾನೇ ಸ್ವಲ್ಪ ಕಡಿಮೆ ಆಗುತ್ತೆ. ತದನಂತರ ಏನಾಗುತ್ತೆ, ಅದರ ಇಫೆಕ್ಟ್ ಅಂದರೆ ನೋವಿನ ಮಾತ್ರೆಗಳ ಇಫೆಕ್ಟ್ ಕಡಿಮೆ ಆಗ್ತಾ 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 ಏನಾಗುತ್ತೆ, ಮತ್ತೆ ನೋವು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಜನ್ರಲಿ ಏನಾಗುತ್ತೆ, ಈ ನೋವು ಯಾವ ಕಾರಣಕ್ಕೆ ಕಾಣಿಸ್ಕೊಳ್ತಿದೆ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟು. ಸೊ ಈ ಕಾರ್ಟಿಲೇಜ್ ಸವಿತಾ ಇದ್ದರೆ, ಎರಡೂ ಎಲುಬುಗಳು, ಎರಡೂ ಬೋನ್ಸ್ ಮಧ್ಯದಲ್ಲಿರುವಂಥ ಕಾರ್ಟಿಲೇಜು ಸವಿತಾ ಇತ್ತು ಅಥವಾ ಕಾರ್ಟಿಲೇಜಲ್ಲಿ
ಡಿಜನರೇಷನ್ ಆಗ್ತಾ ಇತ್ತು ಅಂದರೆ ಆಗ ಕೂಡ ಆ ಪರ್ಟಿಕ್ಯುಲರ್ ಜಾಯಿಂಟ್ ನೋವು ಬರುತ್ತೆ. ಜೊತೆಗೆ ಅಲ್ಲಿರೋ ಫ್ಲೂಯಿಡ್ ಸೈನೋಯಿಲ್ ಫ್ಲೂಯಿಡ್ ಏನಾದರೂ ಕಡಿಮೆ ಆಗಿತ್ತು, ಏಜ್ ಆಗ್ತಾ ಆಗ್ತಾ ಸುಮಾರು ಜನರಲ್ಲಿ ಏನಾಗುತ್ತೆ ಫ್ಲೂಯಿಡ್ ಕಡಿಮೆ ಆಗ್ತಾ ಹೋಗುತ್ತೆ, ಆಗ ಕೂಡ ನೋವು ಕಾಣಿಸ್ಕೊಳ್ಳುವಂಥದ್ದು. ಇನ್ನು ಅದ್ರ ಜೊತೆಗೆ ಅಕಸ್ಮಾತಾಗಿ ನಾವೆಲ್ಲಾದರೂ ಆಕ್ಸಿಡೆಂಟ್ ಆಗಿತ್ತು ಅಥವಾ ಎಲ್ಲಾದರೂ ಜಾರಿ ಬಿದ್ದಿದ್ವಿ ಅಂತಂದಾಗ ಈ ಲಿಗಮೆಂಟ್ ಟೇರ್ ಅನ್ನುವಂಥದ್ದು ಬಹಳ ಕಾಮನ್. ಸೊ ಈ ಲಿಗಮೆಂಟ್ ಏನಾದರೂ ಹರಿದು ಹೋಗಿತ್ತು ಅಂದಾಗ ಆಗ ಕೂಡ ಆ ಪರ್ಟಿಕ್ಯುಲರ್ ಜಾಯಿಂಟ್ ಪೇನ್ ಆಗ್ತಾ ಇರುತ್ತೆ. ಎಸ್ ಡಾಕ್ಟರ್, ಕರೆ ಇದೆ. ಹಲೋ, ನಮಸ್ತೆ. ಹಲೋ ಮೇಡಮ್. ನಮಸ್ಕಾರ, ಹೇಳಿ, ಮ ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಾ ಶ್ರೀನಿವಾಸ್ ಕೋಲಾರಿಂದ ಮೇಡಮ್. ನಿಮ್ಮ ಹೆಸರು? ಶಿಲ್ಪಾ ಅಂತ. ಕರ್ಕತ್ ತುಂಬಾ ನೋವುತ್ತೆ ಮೇಡಮ್, ಸೊಂಟ ನೋವು, ಕರ್ಕತ್ ನೋವು. ಓಕೆ ಮಾ, ಡಾಕ್ಟರ್ ಇದ್ದಾರೆ, ಮಾತನಾಡಿ. ಹಲೋ. ನಮಸ್ಕಾರ ಡಾಕ್ಟರ್. ನಮಸ್ತೆ ಅಮ್ಮ, ಹೇಳಿ. ಯಾವಾಗಿಂದ ಇದೆ ಅಮ್ಮ ಕತ್ತು ನೋವು, ಸೊಂಟ ನೋವು ನಿಮಗೆ? ನಮ್ಗೆ ಸೊಂಟ ನೋವು ಒಂದು 6 ತಿಂಗಳಿಂದ ಇದೆ. ಇವಾಗ ಜಸ್ಟ್ ವಾರದಿಂದ ಕತ್ತು ನೋವು ತುಂಬಾ ಇದೆ ಮೇಡಮ್. ಓಕೆ, ಇದಕ್ಕೆ ಮುಂಚೆನೂ ಇರ್ತಿತ್ತಮ್ಮ ನೋವು? ನೋವು ಇರ್ಲಿಲ್ಲ ಮೇಡಮ್, ಡಾಕ್ಟರ್ ಕತ್ತಲು ಮೊಣಕಾಲು ಸ್ವಲ್ಪ ಸವರಿದೆ ಅಂತ ಹೇಳಿದ್ರು. ಓಕೆ, ಹಾ ಹಾ, ಮೊಣಕಾಲು ನೋವಿದೆ, ಸೊಂಟ ಒಂದ್ ಸೈಡ್ ಎಲ್ಲ ನೋಯುತ್ತೆ. ಹ್ಮ್, ಕತ್ತು ನೋವು ತುಂಬಾ ಇದೆ ಮೇಡಮ್, ಕತ್ತಿನ ಬಗ್ಸಕ್ಕಾಗಲ್ಲ, ಸಾಕಾಗಿಲ್ಲ. ಓಕೆ, ಎಕ್ಸ್ರೇ ಏನಾದ್ರೂ ಮಾಡಿಸಿದೀರಮ್ಮ? ಇಲ್ಲ ಮೇಡಮ್, ಏನು ಮಾಡಿಸಿಲ್ಲ, ಅದಕ್ಕೇನು ಟ್ರೀಟ್ಮೆಂಟ್ ತಗೊಳ್ಳೋಣ ಅಂತ ಮೇಡಮ್. ನೋಡಿ ಅಮ್ಮ, ಟ್ರೀಟ್ಮೆಂಟ್ ತೆಗೆದುಕೊಳ್ಳೋಕ್ಕಿಂತ ಮುಂಚೆ ನಾನು ನಿಮ್ಮ ಕಾರ್ಯಕ್ರಮ ನೋಡ್ತಿದ್ರೆ ಅಂದರೆ ನಾನು ಹೇಳ್ತಿದ್ದೆ, ನೋವುಗಳು ಯಾವ ಕಾರಣಕ್ಕೆ ಬರ್ತಾ ಇದೆ ಅದು ಬಹಳ ಇಂಪಾರ್ಟೆಂಟ್ ಅಮ್ಮ. ಸೊ ಸೊಂಟದಲ್ಲಿ ನೋವು ಕಾಣಿಸ್ಕೊಳ್ತಿತ್ತು ಅಂತಂತಂದರೆ ಅಲ್ಲಿರುವಂಥ ಡಿಸ್ಕ್ ಸಮಸ್ಯೆ ಇತ್ತು ಅಂತಂದರೆ ಆಗ ಕೂಡ ನೋವು ಕಾಣಿಸ್ಕೊಳ್ಳುತ್ತೆ. ಅಲ್ಲಿರುವಂಥ ಮೂಳೆಗಳು ಹೇಗೆ ಮೊಣಕಾಲಲ್ಲಿರುವಂಥ ಮೂಳೆಗಳು ಸವ್ದಿದೆಯೋ ಅದೇ ರೀತಿ ಬೆನ್ನುಹುರಿಯಲ್ಲಿರುವಂಥ ಮೂಳೆಗಳು ಸವ್ದಿತ್ತು ಅಂದರೆ ಆಗ ಕೂಡ ನೋವು ಕಾಣಿಸ್ಕೊಳ್ಳುತ್ತೆ. ಡಿಸ್ಕ್ ಸಮಸ್ಯೆ ಅಂತಂದಾಗ ಡಿಸ್ಕ್ ಒತ್ತು ಹೋಗಿತ್ತು ಅಂತಂದರೆ ಅವಾಗ ಕೂಡ ಪ್ರಾಬ್ಲಮ್ ಆಗುತ್ತೆ. ಜೊತೆಗೆ ಡಿಸ್ಕ್ ಈಚೆ ಬಂದಿತ್ತು, ಅಕಸ್ಮಾತ್ ಡಿಸ್ಕ್ ಏನಾದರೂ ಸ್ಲಿಪ್ ಡಿಸ್ಕ್ ಅಂತ ಹೇಳ್ತೀವಿ ಆ ರೀತಿ ಸಮಸ್ಯೆ ಆಗಿತ್ತು ಅಂದರೆ ಅವಾಗ ಕೂಡ ನೋವು ಬರುತ್ತೆ. ಅದೇ ರೀತಿಯಾಗಿ ಕತ್ತು ಹತ್ರನೂ ಏನಾಗ್ತಾ ಇರುತ್ತೆ, ಅಲ್ಲಿರುವಂಥ ಮೂಳೆಗಳು ಸವ್ದಿತ್ತು ಅಥವಾ ಅಲ್ಲಿರುವಂಥ ಡಿಸ್ಕಲ್ಲಿ ಸಮಸ್ಯೆ ಇತ್ತು ಅಥವಾ ನಿಮಗೇನಾದರೂ ಸಂಧಿವಾತ ರುಮೆಟೆಡ್ ಆರ್ಥರೈಟಿಸ್ ಇತ್ತು ಅಂತಂದರೆ ಅವಾಗ ಕೂಡ ಈ ಎಲ್ಲ ಸಮಸ್ಯೆಗಳು ಕಾಣಿಸ್ಕೊಳತ್ತಮ್ಮ. ಸೊ ದಯವಿಟ್ಟು ಬರೀ ನೋವಿನ ಮಾತ್ರೆ ತೆಗೆದುಕೊಳ್ಳೋದು, ನೋವು ಕಡಿಮೆ ಆದರೆ ಸಾಕು ಅಂತ ದಯವಿಟ್ಟು ಟ್ರೀಟ್ಮೆಂಟ್ ತೆಗೆದುಕೊಳ್ಳೋಕೆ ಹೋಗಬೇಡಿ. ಬೆನ್ನು ಹುರಿದು ಒಂದು ಸತಿ ಎಕ್ಸ್ರೇ ಮಾಡಿಸ್ಬೇಕಾಗತ್ತಮ್ಮ. ಸೊ ಕತ್ತು ಭಾಗದ್ದು ಎಕ್ಸ್ರೇ ಮಾಡಿಸಿ, ಸರ್ವೈಕಲ್ ಸ್ಪೈನ್ ಎಕ್ಸ್ರೇ ಅಂತ ಹೇಳ್ತೀವಿ, ತದನಂತರ ಸೊಂಟದ್ದು ಎಕ್ಸ್ರೇ ಮಾಡಿಸ್ಬೇಕಾಗತ್ತೆ, ಎಕ್ಸ್ರೇ ಆಫ್ ಲಂಬೋಸೇಕ್ರಲ್ ಸ್ಪೈನ್ ಅಂತ ಹೇಳ್ತೀವಿ. ತದನಂತರ ರಕ್ತ ಪರೀಕ್ಷೆಯಲ್ಲಿ ಕಂಪ್ಲೀಟ್ ಬ್ಲಡ್ ಕೌಂಟ್, ಆರ್ ಎ ಫ್ಯಾಕ್ಟರ್ ಮತ್ತು ಸಿ ಆರ್ ಪಿ, ಸೊ ಇದು ಮೂರನ್ನು ಮಾಡಿಸಿ ತದನಂತರ ನಮ್ಮ ಹೋಮಿಯೋಪತಿ ವೈದ್ಯರನ್ನು ಭೇಟಿ ಮಾಡಿದ್ರೆ ಖಂಡಿತವಾಗ್ಲೂ ಕಂಪ್ಲೀಟಾಗಿ ನಿಮ್ಮ ಮೊಣಕಾಲು ಏನು ಸವ್ದಿದೆ, ಜೊತೆಗೆ ಕತ್ತು ನೋವು ಏನು ಕಾಣಿಸ್ಕೊಳ್ತಿದೆ, ಸೊಂಟ ನೋವು ಏನು ಕಾಣಿಸ್ತಿದೆ, ಇದಕ್ಕೆ ಯಾವ ಕಾರಣಕ್ಕಾಗಿ ನಿಮಗೆ ನೋವು ಬರ್ತಿದೆ ಇದನ್ನು ತಿಳ್ಕೊಂಡು ತದನಂತರ ಖಂಡಿತವಾಗ್ಲೂ ಕಂಪ್ಲೀಟಾಗಿ ಕ್ಯೂರ್ ಆಗಲಿಕ್ಕೆ ಅಡ್ವಾನ್ಸ್ ಹೋಮಿಯೋಪತಿ ನಮ್ಮ ಹೋಮಿಯೋಪತಿಯಲ್ಲಿ ತೆಗೆದುಕೊಳ್ಬೋದಮ್ಮ. ಧನ್ಯವಾದಗಳು. ಮತ್ತೊಂದು ಕರೆ ಇದೆ. ಹಲೋ, ನಮಸ್ತೆ. ಹಲೋ, ನಮಸ್ತೆ. ಹಲೋ ಮೇಡಮ್, ನಮಸ್ತೆ ಮೇಡಮ್. ನಮಸ್ಕಾರ, ಹೇಳಿ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಮೇಡಮ್, ನನ್ನ ಹೆಸರು ಶಿಲ್ಪಾ ಅಂತ, ನಾನು ಮೈಸೂರಿಂದ ಕಾಲ್ ಮಾಡ್ತಾ ಇದ್ದೀನಿ. ಓಕೆ ಶಿಲ್ಪಾ ಅವರೇ, ಡಾಕ್ಟರ್ ಇದ್ದಾರೆ, ಮಾತನಾಡಿ. ಹಾಂ ಮೇಡಮ್, ನಮಸ್ತೆ ಮೇಡಮ್. ನಮಸ್ತೆ, ಹೇಳಿ ಶಿಲ್ಪಾ ಅವರೇ. ಮೇಡಮ್, ಮೈಸೂರಿಂದ ಕಾಲ್ ಮಾಡ್ತಾ ಇರೋದು, ನನ್ನ ಹೆಸರು ಶಿಲ್ಪಾ ಅಂತ. ಹೇಳಿ ಹೇಳಿ. ನಾನು ಈಗ 4 ತಿಂಗಳ ಹಿಂದ್ಗಡೆ ಬಿದ್ದಿದ್ದೆ. ಅದು ಬಿದ್ದು ಸ್ವಲ್ಪ ಕಾಲ್ ನೋವು ಆಗಿರ್ಲಿಲ್ಲ, ಅವಾಗ ಏನು ಗೊತ್ತಾಗ್ಲಿಲ್ಲ. ನನ್ಗೀಗ ಒಂದ್ 3 months ಇಂದ ತುಂಬಾ ಕಾಲ್ ಪೈನ್ ಬರ್ತಾ ಇತ್ತು ಮಂಡಿ ಹತ್ರ. ಅದಕ್ಕೆ ಡಾಕ್ಟರ್ ಹತ್ರ ಚೆಕಪ್ ಮಾಡಿಸಿದೆ. ಅವ್ರ 20 ದಿನ ಟ್ರೀಟ್ಮೆಂಟ್ ಕೊಟ್ಟಿದ್ರು, ಬಟ್ ಕಮ್ಮಿ ಆಗ್ಲಿಲ್ಲ. MRI ಸ್ಕ್ಯಾನಿಂಗ್ ಬರ್ಕೊಟ್ಟಿದ್ರು, ಅದನ್ನ ತೋರ್ಸದ್ಮೇಲೆ ಅದು ಲಿಗಮೆಂಟ್ ಕಟ್ ಆಗಿದೆ ಅಂತ ಹೇಳ್ತಾ ಇದಾರೆ ಅವರು. ಅದನ್ನ ಆಪರೇಷನ್ ಮಾಡ್ಲೇಬೇಕು ಅಂತ ಹೇಳ್ತಾ ಇದಾರೆ. ಇದಕ್ಕೆ ಟ್ರೀಟ್ಮೆಂಟ್ ಇಲ್ವಾ ಮೇಡಮ್? ಆಪರೇಷನ್ ಮಾಡ್ಕೊಳ್ಲೇಬೇಕಾ? ಆಪರೇಷನ್ ಮಾಡಿಸ್ದೇನು ಖಂಡಿತವಾಗ್ಲೂ ಅದಕ್ಕೆ ಟ್ರೀಟ್ಮೆಂಟ್ ತೆಗೆದುಕೊಳ್ಬೋದಮ್ಮ. ಯಾವುದೇ ರೀತಿ ಆಪರೇಷನ್ ಮಾಡದೇನೆ ಲಿಗಮೆಂಟ್ ಟೇರ್ ಇದ್ದಾಗ ಖಂಡಿತವಾಗ್ಲೂ ಅದಕ್ಕೆ ನಮ್ಮ ಹೋಮಿಯೋಪತಿ ಶಾಖೆಗಳಲ್ಲಿ ಚಿಕಿತ್ಸೆ ಇರುತ್ತಮ್ಮ. ನೀವು ಸೊ ಮೈಸೂರಿಂದ ಕಾಲ್ ಮಾಡ್ತಿದ್ದೀರಾ ಅಂತ ಹೇಳ್ತಿದ್ದೀರಾ, ಮೈಸೂರಲ್ಲೇ ನಮ್ಮ ಹೋಮಿಯೋಪತಿ ಶಾಖೆ ಇದೆ ಅಮ್ಮ, ಖಂಡಿತವಾಗ್ಲೂ ಹೋಗಿ ಅಲ್ಲಿ ಭೇಟಿ ಮಾಡಿದ್ರೆ ಲಿಗಮೆಂಟ್ ಟೇರ್ ನಿಮ್ಮ ರಿಪೋರ್ಟ್ಸ್ ಎಲ್ಲ ತೆಗೆದುಕೊಂಡು ಹೋಗಬೇಕಾಗತ್ತೆ. ಸೊ ಒಂದು 70-80% ಅಷ್ಟು ನೋವು ಕಡಿಮೆ ಆದ ನಂತರ ಕೆಲವೊಂದು ಎಕ್ಸಸೈಸ್ಗಳು ಹೇಳ್ತಾರೆ, ಆ ಎಕ್ಸಸೈಸ್ ನೀವು ಮಾಡ್ತಾ ಹೋದ್ರಿ ಅಂದರೆ ಖಂಡಿತವಾಗ್ಲೂ ಕಂಪ್ಲೀಟಾಗಿ ನಿಮ್ಮ ಮಂಡಿ ನೋವು ಯಾವ ಕಡೆ ನೋವು ಕಾಣಿಸ್ಕೊಳ್ತಿದೆ ಅದು ಕಂಪ್ಲೀಟಾಗಿ ಕ್ಯೂರ್ ಆಗುತ್ತಮ್ಮ. ಧನ್ಯವಾದಗಳು. ಮತ್ತೊಂದು ಕರೆ ಇದೆ. ಹಲೋ, ನಮಸ್ತೆ. ಹಲೋ, ನಮಸ್ತೆ. ನಮಸ್ಕಾರ ಮೇಡಮ್. ನಮಸ್ಕಾರ, ಹೇಳಿ ಸರ್, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಾವು ಬಿಜಾಪುರದಿಂದ ಕರೆ ಮಾಡ್ತಾ ಇದ್ದೀನಿ ಮೇಡಮ್. ನಿಮ್ಮ ಹೆಸರು? ನಮ್ಮ ಹೆಸರು ಕುಮಾರ್ ಸ್ವಾಮಿ ಅಂತ ಮೇಡಮ್. ಓಕೆ ಸರ್, ಡಾಕ್ಟರ್ ಇದ್ದಾರೆ, ಮಾತನಾಡಿ. ನಮಸ್ಕಾರ ಡಾಕ್ಟರ್. ನಮಸ್ತೆ, ಹೇಳಿ. ಮೇಡಮ್ ಅವರ ಕತ್ತು ನೋವು ಒಂದು 5-6 ತಿಂಗಳಿಂದ ಕತ್ತು ನೋವು ಆಗ್ತಾ ಇದೆ. ಓಕೆ.
ಏನ್ ಮಾಡಿದ್ರು ಕಡಿಮೆ ಆಗ್ತಾ ಇಲ್ಲ, ಈ ವಯಸ್ಸು ಈಗ ಇಪ್ಪತ್ತೈದು. ಎಕ್ಸ್ರೇ ಮಾಡಿಸ್ಬೇಕಾಗತ್ತೆ ನೀವು, ಯಾಕಂದ್ರೆ 6 ತಿಂಗಳಿಂದ ನೋವಿದೆ ಅಂತ ಹೇಳ್ತಿದೀರ. ದಯವಿಟ್ಟು ಯಾವುದೇ ರೀತಿ ಮಸಾಜ್ ಮಾಡ್ಕೊಳ್ಳೋದು ಇಲ್ಲ ಬಾಮ್ ಏನಾದರೂ ಹಚ್ಕೊಳ್ಳೋದು ಆಯಿಂಟ್ಮೆಂಟ್ ಹಚ್ಕೊಳ್ಳೋದು ಮಾಡಬೇಡಿ. ಅಲ್ಲಿ ಯಾವ ಕಾರಣಕ್ಕಾಗಿ ಪೇನ್ ಬರ್ತಾ ಇದೆ ಅದನ್ನು ತಿಳ್ಕೊಳ್ಬೇಕು ಅಂದರೆ ಒಂದ್ಸತಿ ಎಕ್ಸ್ರೇ ಮಾಡಿಸ್ಬೇಕಾಗತ್ತೆ. ಸೊ ಕತ್ತು ಭಾಗದ್ದು ಎಕ್ಸ್ರೇ ಮಾಡಿಸಿದ್ರೆ ಆಗ ಖಂಡಿತವಾಗ್ಲೂ ಯಾವ ಕಾರಣಕ್ಕಾಗಿ ಬರ್ತಾ ಇದೆ, ಅಲ್ಲಿ ಮೂಳೆಗಳು ಸವದೋಗಿ ಬರ್ತಾ ಇದೆಯಾ, ಅಥವಾ ಕೆಲವೊಂದ್ಸತಿ ಏನಾಗುತ್ತೆ ಬೆನ್ನು ಹುರಿಯಲ್ಲಿ ಒತ್ತಡ ಹೆಚ್ಚಾಗಿ ಆಗ ಕೂಡ ಕತ್ತು ನೋವು ಕಾಣಿಸ್ಕೊಳ್ತಾ ಇರುತ್ತೆ. ಕೆಲವೊಂದ್ಸತಿ ಡಿಸ್ಕ್ ಸಮಸ್ಯೆಗಳಿರುತ್ತೆ, ಆ ಎರಡು ಮೂಳೆಗಳು ಏನು ಕತ್ತಿನ ಮೂಳೆಗಳಿರುತ್ತೆ ಆ ಎರಡು ಮೂಳೆಗಳ ಮಧ್ಯದಲ್ಲಿರುವಂಥ ಡಿಸ್ಕ್ ಏನಾದರೂ ಸವಿತಾ ಇತ್ತು ಅಂದರೆ ಆವಾಗ ಕೂಡ ಕತ್ತು ನೋವು ಬರುತ್ತೆ. ಅದರ ಜೊತೆ ಜೊತೆಗೆ ಅಕಸ್ಮಾತ್ ಅಲ್ಲಿ ನಿಮ್ಮಲ್ಲಿ ಏನಾದರೂ ವೈಟಮಿನ್ ಡಿ ಕಡಿಮೆ ಇತ್ತು ಅಥವಾ ಕ್ಯಾಲ್ಶಿಯಂ ಲೆವೆಲ್ಸ್ ಕಡಿಮೆ ಇತ್ತು ಅಂದರೆ ಆಗ ಕೂಡ ಕತ್ತು ನೋವು ಬರ್ತಾ ಇರುತ್ತೆ. ಅದನ್ನು ಹೊರತುಪಡಿಸಿದ್ರೆ ಈ ಬೆನ್ನು ಹುರಿಗೆ ಸಂಬಂಧಪಟ್ಟಂಗೆ ಬೆನ್ನು ಹುರಿ ಜೊತೆಗೆ ಕೂಡಿರುವಂಥ ಮಾಂಸಖಂಡಗಳಲ್ಲಿ ಈ ಚಳಿಗಾಲ ಮಳೆಗಾಲದಲ್ಲಿ ಏನಾಗುತ್ತೆ ಅಲ್ಲಿ ಸ್ಪ್ಯಾಸಮ್ ಉಂಟಾಗುತ್ತೆ ಅಂದರೆ ಹಿಡ್ಕೊಂಡು ಬಿಡುತ್ತೆ ಮಾಂಸಖಂಡಗಳು, ಆಗ ಕೂಡ ನೋವು ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಯಾವ ಕಾರಣಕ್ಕಾಗಿ ನೋವು ಕಾಣಿಸ್ಕೊಳ್ಬೇಕು ಅಂತಂದಾಗ ಒಂದ್ಸತಿ ನೀವು ಎಕ್ಸ್ರೇ ಮಾಡಿಸಿದ್ರೆ ಖಂಡಿತವಾಗ್ಲೂ ಅದಕ್ಕೆ ನಮ್ಮ ಹೋಮಿಯೋಪತಿಯಲ್ಲಿ ಚಿಕಿತ್ಸೆ ಇರುತ್ತೆ. ಧನ್ಯವಾದಗಳು. ಲೈಫ್ ಲೈನ್ ನೇರ ಪ್ರಸಾರ ಕಾರ್ಯಕ್ರಮ ಮುಂದುವರುತ್ತೆ ಸ್ಮಾಲ್ ಬ್ರೇಕ್ ಆದ್ಮೇಲೆ. ಮಾರುಕಟ್ಟೆಯಲ್ಲಿ ಎರಡು ವಿಧದ ಮೆಣಸು ಸಿಗುತ್ತೆ, ಕೆಟ್ಟದು ಮತ್ತೆ ಒಳ್ಳೆಯದು. ಕೆಟ್ಟದಾದ ಕೆಂಪು ಮೆಣಸು ಪೌಡರ್ ಕಳವೆ ಮೆಣಸಿನಿಂದ ತಯಾರಾಗುತ್ತೆ. ಎವ್ರೆಸ್ಟ್ ದಿಖಾಲಾಲ್ ಒಳ್ಳೆಯ ಕ್ವಾಲಿಟಿಯ ಮೆಣಸಿನಿಂದ ತಯಾರಾಗುತ್ತೆ. ಕೆಟ್ಟದಾದ ಕೆಂಪು ಮೆಣಸು ಪೌಡರ್ನಲ್ಲಿ ಹಾನಿಕಾರಕ ಕೆಂಪು ಬಣ್ಣ ಬೆರೆಸಲಾಗುತ್ತೆ, ಆದರೆ ಎವ್ರೆಸ್ಟ್ ದಿಖಾಲಾಲ್ ನೈಸರ್ಗಿಕ ಕೆಂಪು ಬಣ್ಣದಾಗಿರುತ್ತೆ. ಶುದ್ಧತೆಯ ವರದಾನ ಎವ್ರೆಸ್ಟ್ ದಿಖಾಲಾಲ್. ಏನ್ ಎಂಟ್ರಿ ಅಲ್ವಾ? ಅರೆ ಅವನ ಎಂಟ್ರಿ ಅಲ್ಲ, ಇದ್ರೆ ಎಂಟ್ರಿ ನೋಡು. ಜಿರಳೆ, ಅದಕ್ಕೆ ನಿನ್ ಮಗನಿಗೆ ಪದೇ ಪದೇ ಫುಡ್ ಪಾಯ್ಸನಿಂಗ್ ಆಗ್ತಿರೋದು. ತನ್ನಿ ಹೊಸ ಹಿಟ್ ಜೆಲ್ ಸ್ಟಿಕ್, ಇದರ ಟ್ರಾನ್ಸ್ಪರೆಂಟ್ ಜೆಲ್ ಜಿರಳೆಯನ್ನು ನುಗ್ಗುತ್ತಲೇ ಹೊಡೆದಾಕುತ್ತೆ. ಒಂದು ಬಾರಿ ಹಾಕಿದ್ರೆ 7 ದಿನ ಬರುತ್ತೆ. ಹಿಟ್ ಜೆಲ್ ಸ್ಟಿಕ್, ಜಿರಳೆ ನುಗ್ಗುತ್ತಲೇ ಫಿನಿಶ್. ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗೆ ಬನ್ನಿ. ನಿಮ್ಮಲ್ಲಿರೋ ಹಳೆ ಚಿನ್ನ ಆಗ್ಲಿ ಅಥವಾ ನೀವ್ ಅಡ ಇಟ್ಟಿರೋ ಚಿನ್ನ ಆಗ್ಲಿ, ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ಕೂಡ್ಲೆ ಬಾಕಿ ಹಣವನ್ನ ನಿಮ್ಮ ಕೈಗಿಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ. ಅರೆ, ಈ ನಗರದ ದೊಡ್ಡ ದೊಡ್ಡ ರೌಡಿಗಳು ಹೆದರ್ತಾರೆ ನಿನ್ನ ಅಪ್ಪನಿಗೆ. ಹಾಗಾದ್ರೆ ಈ ಪುಟ್ಟ ಪುಟ್ಟ ಸೊಳ್ಳೆಗಳಿಗೆ ನಿಮ್ ಭಯ ಇಲ್ಲ ಯಾಕೆ? ಪುಟ್ಟ ಸೊಳ್ಳೆಗಳು ಎಲ್ಲಕ್ಕಿಂತ ಹೆಚ್ಚು ಹೆದರೋದು ಗುಡ್ ನೈಟ್ ಗ್ರೀನ್ ಶಕ್ತಿಗೆ. ಗುಡ್ ನೈಟ್ ನ 94% ನೈಸರ್ಗಿಕ ಗ್ರೀನ್ ಶಕ್ತಿ ಕಾಯಿಲ್, ನೇಚರ್ ಮತ್ತು ಆಕ್ಟಿವ್ ಮಾಲಿಕ್ಯೂಲ್ಸ್ ನ ಪ್ರಬಲ ಶಕ್ತಿ ಕಾಯಿಲ್ ನ ಒಳಗೆ, ಅಂದ್ರೆ ಸೊಳ್ಳೆಗಳು ಹೊರಗೆ. ಗ್ರೀನ್ ಶಕ್ತಿ ಒಳಗೆ, ಸೊಳ್ಳೆಗಳು ಹೊರಗೆ. ಆಗೋಯ್ತಾ? ನನಗೂ ಬಿಡೆ ಶ್ಯಾಂಪೂಗೆ ರೆಡಿ ಆಗೋಕೆ. ರೆಡಿ ಆಗೋದಾ? ಈ ಅಗ್ಗದ ಹಾಳಿನಿಂದ ಕೂದಲಿಗೆ ಬೇಕು ಲವ್, ಆಳವಾದ್ದು. ತಿಳಿತಾ? ತಿಳಿತಕ್ಕ. ಪ್ಯಾರಾಶೂಟ್ ಅಡ್ವಾನ್ಸ್ ನ ತೆಂಗಿನೆಣ್ಣೆ ಕೂದಲ 10 ಲೇಯರ್ಗಳ ಆಳಕ್ಕೆ ಹೋಗಿ ಅದನ್ನು ಬಲಿಷ್ಠ ಹಾಗೂ ಉದ್ದವಾಗಿಸುತ್ತದೆ. ಶ್ಯಾಂಪೂಗಿಂತ ಮೊದಲು ಕೇವಲ ಪ್ಯಾರಾಶೂಟ್ ಅಡ್ವಾನ್ಸ್ ನಿಂದ ಕೂದಲಿಗೆ ಲವ್ ತೋರಿಸಿ. ಡೊಮಿನೋಸ್ ಸ್ಪೆಷಲ್ಟಿ ಚಿಕನ್, ವಿಂಗ್ಸ್, ಮೀಟ್ ಬಾಲ್ಸ್, ಬೋನ್ಲೆಸ್ ವಿಂಗ್ಸ್, ಲೋಡೆಡ್ ವಿತ್ ಎಕ್ಸಾಟಿಕ್ ಫ್ಲೇವರ್ಸ್, ಸ್ಟಾರ್ಟ್ಸ್ ಅಟ್ 99. ನಿಮ್ಮ ಕನಸಿಗೆ ಹಣ ಒಂದು ಅಡ್ಡಿಯಾಗಬಹುದಾ? ಅಟ್ಟಿಕಾ ಗೋಲ್ಡ್ ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡುತ್ತಾರೆ. ಅಟ್ಟಿಕಾ ಗೋಲ್ಡ್ ಕಂಪನಿ ISO 9001 ಪ್ರಮಾಣ ಪತ್ರ ಹೊಂದಿರುವ 100% ನಂಬಿಕೆಯಾದ ಸಂಸ್ಥೆ. ವಿರಾಮ ನಂತರ ಲೈಫ್ ಇನ್ ಏರ್ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾರ್ಯಕ್ರಮದಲ್ಲಿ ಕರೆ ಸಿದ್ಧವಾಗಿದೆ. ಹಲೋ, ನಮಸ್ತೆ. ಹಲೋ, ನಮಸ್ಕಾರ, ಹೇಳಿ ಸರ್, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಮ್ ತಾಯಿಯವ್ರಿಗೆ ನಡೆದು ರೀ, ಮತ್ತೆ ಅವ್ನ ನರ ಜಗ್ಗಿದಂಗ ಆಗ್ತಾವ. ಓಕೆ ಸರ್, ಡಾಕ್ಟರ್ ಇದಾರೆ, ಮಾತನಾಡಿ. ಹಲೋ ಹಲೋ ಹಲೋ, ಹೇಳಿ, ಏನ್ ಸಮಸ್ಯೆ ಇದೆ ನಿಮ್ ತಾಯಿಯವ್ರಿಗೆ? ನರ ಹೊಡಿತಾವ ಅಂತಾರೆ ಮೇಡಮ್. ಎಲ್ಲಿ ಎಲ್ಲಿ, ಯಾವ್ಯಾವ ನರಗಳು? ಕಾಲ್ ಕೆಳಗೆ. ಓಕೆ, ಅಲ್ಲಿರುವಂತ ಕಾಲಲ್ಲಿರುವಂತ. ಹೇಳಿ ಹೇಳಿ. ತೊಡಿಯ ತೆಕ್ಕಿನವ್ರಿ, ನರ ಹೊಡಿತಾ ಅಂತಾರಿ, ಸೊಂಟ ನೋವ್ರಿ. ಮತ್ತೆ
ಓಕೆ, ಕಾಲಲ್ಲಿ ಇರುವಂತ ಮೀನ್ ಕಂಡನ ಅಥವಾ ಮಣಕಾಲ ನೋವು ಬರೋದವ್ರಿಗೆ? ಅಲ್ಲ ಅಲ್ಲ. ಓಕೆ, ಹಾಗಿದ್ರೆ ನಿಮ್ ತಾಯಿಯವ್ರಿಗೆ ವಯಸ್ಸು ಎಷ್ಟು? 50 ಅಲ್ಲ. ಮುಟ್ಟು ನಿಂತಿದ್ಯಾ ಅವ್ರದ್ದು? ನಿಂತಿದೆ ಅಲ್ಲ. ಓಕೆ, ಜನರಲಿ ಏನಾಗುತ್ತೆ, ಮುಟ್ಟು ನಿಂತಾದ್ಮೇಲೆ ಹೆಣ್ಮಕ್ಳಲ್ಲಿ ಈ ಮಾಂಸಖಂಡಗಳಿಗೆ ಕ್ಯಾಲ್ಸಿಯಂ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಜೊತೆಗೆ ವೈಟಮಿನ್ ಡಿ ಮತ್ತೆ ವೈಟಮಿನ್ B12 ಇಂಪಾರ್ಟೆಂಟ್ ಆಗುತ್ತೆ. ಸೊ ಮುಟ್ಟು ನಿಂತ ಆದ್ಮೇಲೆ ಏನಾಗುತ್ತೆ, ಈ ಮಾಂಸಖಂಡಗಳಿಗೆ ಕರೆಕ್ಟ್ ಆಗಿ ರಕ್ತ ಸಂಚಾರ ಕರೆಕ್ಟ್ ಆಗಿ ಆಗಲ್ಲ, ಅದ್ರ ಜೊತೆಗೆ ಈ ಕ್ಯಾಲ್ಸಿಯಂ ಆಗಿರ್ಬೋದು, ವೈಟಮಿನ್ ಡಿ ಆಗಿರ್ಬೋದು, ವೈಟಮಿನ್ B12 ಆಗಿರ್ಬೋದು, ಅವುಗಳ ಕೊರತೆ ಉಂಟಾಗೋದ್ರಿಂದ ಅವ್ರಿಗೆ ಕಾಲಲ್ಲಿ ನೋವು ಬರುವಂಥದ್ದು, ಜೊತೆಗೆ ಅಲ್ಲಿ ರಕ್ತ ಸಂಚಾರ ಕರೆಕ್ಟಾಗಿ ಆಗಬೇಕಾಗತ್ತೆ, ನೋವು ಬರುತ್ತೆ, ಕೆಲವೊಂದ್ಸತಿ ಎಳ್ದಂಗಾಗತ್ತೆ, ಕೆಲವೊಂದ್ಸತಿ ಕಾಲುಗಳ ಜೋಮು ಕೂಡ ಬರುತ್ತೆ, ಕುತ್ಕೊಂಡು ಎದ್ದೇಳಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಆ ಮಾಂಸಖಂಡಗಳಿಗೆ ರಕ್ತ ಸಂಚಾರ ಬೇಕಾಗುತ್ತೆ, ಜೊತೆಗೆ ರಕ್ತ ಪರೀಕ್ಷೆಯಲ್ಲಿ ನೀವೇನು ಮಾಡಬೇಕು ಅಂದರೆ ಸೀರಮ್ ಕ್ಯಾಲ್ಸಿಯಂ ಜೊತೆಗೆ ವೈಟಮಿನ್ ಡಿ ಮತ್ತೆ ವೈಟಮಿನ್ B12 ಈ ಮೂರು ರಕ್ತ ಪರೀಕ್ಷೆಯನ್ನು ನಿಮ್ಮ ತಾಯಿಯವ್ರಿಗೆ ಮಾಡಿಸಿ, ತದನಂತರ ನಮ್ಮ ಹೋಮಿಯೋಪತಿ ವೈದ್ಯರನ್ನು ಭೇಟಿ ಮಾಡಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಚಿಕಿತ್ಸೆಯನ್ನು ಕೊಡ್ಬೋದು. ದಯವಿಟ್ಟು ಯಾವುದೇ ರೀತಿ ನೋವಿನ ಮಾತ್ರೆ ಕೊಡೋಕ್ಕೆ ಹೋಗಬೇಡಿ. 50 ವರ್ಷ ಅಥವಾ 60 ವರ್ಷ ಆದ ನಂತರ ನೋವಿನ ಮಾತ್ರೆ ಎಷ್ಟು ಹೆಚ್ಚು ಕೊಡ್ತಾ ಹೋಗ್ತಿರೋ ಅಷ್ಟು ಲಿವರ್ ಮೇಲೆ ಮತ್ತು ಕಿಡ್ನಿ ಮೇಲೆ ಅದರದ್ದು ಸೈಡ್ ಎಫೆಕ್ಟ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ಒಂದ್ಸತಿ ರಕ್ತ ಪರೀಕ್ಷೆಯನ್ನು ಮಾಡಿಸಿ ತದನಂತರ ನಮ್ಮ ಹೋಮಿಯೋಪತಿ ವೈದ್ಯರನ್ನು ಭೇಟಿ ಮಾಡಲಿಕ್ಕೆ ಹೇಳಿ. ಧನ್ಯವಾದಗಳು. ಮತ್ತೊಂದು ಕರೆ ಇದೆ. ಹಲೋ, ನಮಸ್ತೆ. ಹಲೋ ಮೇಡಮ್. ನಮಸ್ಕಾರ ಹೇಳಿ, ಮೈಲಿಂದ ಕರೆ ಮಾಡ್ತಾ ಇದ್ದೀರಾ? ನಮ್ದು ಬಾಗಲಕೋಟೆ ಜಿಲ್ಲಾ ಮದುವೆ ತಾಲೂಕಿನಿಂದ ಮಾಡ್ತಾ ಇದ್ದೀವಿ. ನಿಮ್ಮ ಹೆಸರು? ಶಾಂತ ಅಂತೀರಿ. ಓಕೆ, ಮಾ ಡಾಕ್ಟರ್ ಇದ್ದಾರೆ, ಮಾತನಾಡಿ. ಹಲೋ ಹಲೋ, ಹೇಳಿ ಶಾಂತ ಅವರೇ. ನಮ್ದು ಬ್ಲಾಕ್ ಪೇನ್ ಆಗಿದ್ದಾರೆ. ಓಕೆ, ಯಾವಾಗಿಂದ ಇದೆ ಪೇನ್? ಇದು ಒಂದು 2 ತಿಂಗಳು ಆಯ್ತು. ಓಕೆ, ಎಲ್ಲೆಲ್ಲಿ ನೋವು ಆಗುತ್ತೆ ಶಾಂತ ಅವರೇ? ನಮ್ದು ಕುತ್ತಿಗೆ ಹಿಡ್ಕೊಂಡು ಸೊಂಟದ ವರ್ಗಿನೂ ನೋವು ಆಗಿದೆ. ಓಕೆ, ಸೊ ಕತ್ತಿಂದ ಸೊಂಟದವರೆಗೂ ಪೂರ್ತಿ ನೋವಿದೆ. ಹಲೋ ಹಲೋ, ಕತ್ತಿಂದ ಸೊಂಟದವರೆಗೂ ಪೂರ್ತಿ ನೋವಿದೆಯಾ? ಹಾ ಹಾ ಮೇಡಮ್, ಹಾ ಮೇಡಮ್. ಓಕೆ, ನಿಮ್ಮ ವಯಸ್ಸು? ನಿಮ್ಮ ವಯಸ್ಸು ಎಷ್ಟು ಶಾಂತ ಅವರೇ? 25. ಓಕೆ, ಹಾಗಿದ್ರೆ ಖಂಡಿತವಾಗ್ಲೂ ಬೆನ್ನುಹುರಿ ಒಳಗಡೆ ಒತ್ತಡ ಜಾಸ್ತಿ ಆಗಿರುತ್ತೆ ಶಾಂತ ಅವರೇ. ಸೊ ಅದಕ್ಕೆ ನಿಮ್ಮಲ್ಲಿ ಪೇನ್ ಬರ್ತಾ ಇರುತ್ತೆ. ಸೊ ಒಂದು ಸತಿ ಕತ್ತು ಭಾಗದ್ದು ಮತ್ತೆ ಸೊಂಟ ಭಾಗದ್ದು ಎಕ್ಸ್ರೇ ಮಾಡಿಸ್ಬೇಕಾಗತ್ತೆ. ಮಾಡಿಸಿದ್ರೆ ಖಂಡಿತವಾಗ್ಲೂ ಯಾವ ಕಾರಣಕ್ಕಾಗಿ ಬರ್ತಾ ಇದೆ ಅಂತ ತಿಳ್ಕೊಂಡು ಅದಕ್ಕೆ ಚಿಕಿತ್ಸೆಯನ್ನು ಕೊಡ್ಬೋದು. ಧನ್ಯವಾದಗಳು. ಮತ್ತೊಂದು ಕರೆ ಇದೆ. ಹಲೋ ನಮಸ್ತೆ. ಹಲೋ ನಮಸ್ತೆ ಸರ್, ನಿಮ್ಮ ಟಿವಿ ವಾಲ್ಯೂಮ್ ಸಂಪೂರ್ಣವಾಗಿ ಮ್ಯೂಟ್ ಮಾಡಿ ಮಾತಾಡಿ ಸರ್. ಓಕೆ, ಹೆಸರು ತಿಳಿಸ್ಕೊಡಿ ಸರ್, ಎಲ್ಲಿಂದ ಕರೆ ಮಾಡ್ತಾ ಇರೋದು? ಓಕೆ, ಡಾಕ್ಟರ್ ಇದ್ದಾರೆ, ಮಾತನಾಡಿ ಸರ್. ಹಲೋ ಹಲೋ, ನಮಸ್ತೆ ಮೇಡಮ್. ನಮಸ್ತೆ, ಹೇಳಿ, ಏನು ಸಮಸ್ಯೆ ಇದೆ ಮೇಡಮ್? ಇದು ಬ್ಯಾಕ್ ಪೇನ್ ಮೇಡಮ್. ಓಕೆ, ಯಾವಾಗಿಂದ ಇದೆ ಬ್ಯಾಕ್ ಪೇನ್? ಮೇಡಮ್ ಒಂದು 15 ತಿಂಗಳು ಮೇಡಮ್. 15-20 ದಿನ ಇಂದ ಇದೆ ನೋವು. ಓಕೆ, ಇದಕ್ಕೆ ಮುಂಚೆನು ಅವಾಗವಾಗ ನೋವು ಬರ್ತಾ ಇತ್ತಾ? ಹಲೋ ಸರ್, ನಿಮ್ಮ ಟಿವಿ ವಾಲ್ಯೂಮ್ ಸಂಪೂರ್ಣವಾಗಿ ಮ್ಯೂಟ್ ಮಾಡಿ ಮಾತಾಡಿ ಸರ್, ಅಂದ್ರೆ ಕರೆ ಕಟ್ ಆಗುತ್ತೆ. ಎಸ್ ಡಾಕ್ಟರ್, ಕರೆ ಕಟ್ ಆಗಿದೆ ಡಾಕ್ಟರ್. ಮತ್ತೊಂದು ಕರೆ ಇದೆ. ಹಲೋ ನಮಸ್ತೆ. ಹಲೋ ನಮಸ್ತೆ ಮೇಡಮ್. ನಮಸ್ಕಾರ ಹೇಳಿ, ಮೈಲಿಂದ ಕರೆ ಮಾಡ್ತಾ ಇದ್ದೀರಾ? ಮೇಡಮ್ ನಾವು ದೊಡ್ಡಪ್ಪ ತಾಲೂಕು ಉಜ್ನೆ ಅಂತ ಹೇಳ್ಬಿಟ್ಟು. ನಿಮ್ಮ ಹೆಸರು? ಮಂಜುಳಾ ಅಂತ ಮೇಡಮ್. ಓಕೆ ಮಾ, ಡಾಕ್ಟರ್ ಇದ್ದಾರೆ, ಮಾತನಾಡಿ. ನಿಮ್ಮ ಟಿವಿ ವಾಲ್ಯೂಮ್ ಸಂಪೂರ್ಣವಾಗಿ ಮ್ಯೂಟ್ ಮಾಡಿ ಮಾತಾಡಿ ಮಾ. ಹಲೋ ಹಲೋ, ನಮಸ್ತೆ ಮೇಡಮ್. ನಮಸ್ತೆ, ಹೇಳಿ ಮಂಜುಳಾ ಅವರೇ. ಮೇಡಮ್ ಪಿರಿಯಡ್ ರೆಗ್ಯುಲರ್ ಪಿರಿಯಡ್ ಆಗ್ತಾ ಇಲ್ಲ ಮೇಡಮ್, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಹಾಸ್ಪಿಟಲ್ ಅಲ್ಲ ತೋರಿಸ್ತೆ. ಆದ್ರೆ ಅದೇ ಟ್ರೀಟ್ಮೆಂಟ್ ತಗೊಂಡಾಗ ಆತರ ಆಗುತ್ತೆ, ಮತ್ತೆ ಅದೇ ತರ ಆಗುತ್ತೆ. ಸುಮ್ನೆ ಈ ತರ ಇದು ಬ್ಲೀಡಿಂಗ್ ಕಾಣಿಸ್ತಾ ಇರುತ್ತೆ, ಮತ್ತೆ ಏನು ಆ ತರ ಆಗಲ್ಲ. ಮತ್ತೆ ಈ ಸರಿ ಏನಾಗಿತ್ತು ಅಂದ್ರೆ ಆಗಿದ್ದು 1 ತಿಂಗಳಾದ್ರು ಬ್ಲೀಡಿಂಗ್. ಓಕೆ ನೋಡಿ ಮಂಜುಳಾ ಅವರೇ, ಪೀರಿಯಡ್ಸಲ್ಲಿ ಸುಮಾರು ಸಮಸ್ಯೆಗಳಾಗ್ತಾ ಇತ್ತು ಅಂತಂತಂದರೆ ನೀವು ಸ್ಕ್ಯಾನಿಂಗ್ ಮಾಡಿಸ್ಬೇಕಾಗತ್ತೆ ಮಂಜುಳಾ ಅವರೇ. ಸೊ ಹೊಟ್ಟೆದು ಒಂದ್ಸತಿ ಸ್ಕ್ಯಾನಿಂಗ್ ಮಾಡಿಸಿ, ಅಬ್ಡಾಮನ್ ಪೆಲ್ವಿಕ್ ಸ್ಕ್ಯಾನ್ ಅಂತ ಹೇಳ್ತೀವಿ. ಸೊ ಇನ್ ಕೇಸ್ ನೀವು ಆಲ್ರೆಡಿ ಮಾಡಿಸಿದ್ರಿ, ಅದರಲ್ಲಿ ಗರ್ಭಕೋಶ ಮತ್ತು ಅಂಡಾಶಯಗಳಲ್ಲಿ ಏನಾದರೂ ಸಮಸ್ಯೆಗಳಿದೆಯಾ ನೋಡ್ಕೊಳ್ಬೇಕಾಗತ್ತೆ. ಅಕಸ್ಮಾತಾಗಿ ಗರ್ಭಕೋಶ ನಿಮ್ಮದು ದೊಡ್ಡದಿತ್ತು ಅಥವಾ ಗರ್ಭಕೋಶದ ಒಳಗಡೆ ಒಂದು ಲೇಯರ್ ಇರುತ್ತೆ, ಪದರ್ ಇರುತ್ತೆ, ಅದಕ್ಕೆ ಎಂಡೋಮೆಟ್ರಿಯಮ್ ಅಂತ ಹೇಳ್ತೀವಿ. ಸೊ ಆ ಎಂಡೋಮೆಟ್ರಿಯಮ್ ತುಂಬಾ ದಪ್ಪ ಇತ್ತು ಅಥವಾ ತುಂಬಾ ತೆಳುವಿತ್ತು ಅಂತಂದರೆ ಆಗ
ಕೂಡ ಈ ರೀತಿ ಸಮಸ್ಯೆಗಳಾಗುತ್ತೆ. ಅದರ ಜೊತೆಗೆ ಅಂಡಾಶಯಗಳಲ್ಲೇನಾದರೂ ಚಿಕ್ಕ ಚಿಕ್ಕ ಗುಳ್ಳೆಗಳಾಗಿತ್ತು ಅಥವಾ ಅಲ್ಲಿ ಎಗ್ ಉತ್ಪತ್ತಿ ಆಗ್ತಿರಲಿಲ್ಲ, ಅಂಡಾಣು ಉತ್ಪತ್ತಿ ಆಗ್ತಿರಲಿಲ್ಲ ಅಂದರೆ ಆವಾಗ ಕೂಡ ಈ ಸಮಸ್ಯೆ ಆಗುತ್ತಮ್ಮ. ಸೊ ಒಂದು ಸತಿ ಖಂಡಿತವಾಗ್ಲೂ ಹೊಟ್ಟೆದು ಸ್ಕ್ಯಾನಿಂಗ್ ಮಾಡಿಸಿ ತದನಂತರ ಮಂಜುಳ ಅವರೇ ನಮ್ಮ ಹೋಮಿಯೋಪತಿ ಕ್ಲಿನಿಕ್ಗೆ ಭೇಟಿ ಮಾಡಿದ್ರೆ ಯಾವ ಕಾರಣಕ್ಕಾಗಿ ನಿಮ್ಮ ಪೀರಿಯಡ್ಸ್ ಆಗ್ತಾ ಇಲ್ಲ, ಜೊತೆಗೆ ಯಾವ್ಯಾವ ಹಾರ್ಮೋನ್ಸ್ಗಳಲ್ಲಿ ವ್ಯತ್ಯಾಸ ಆಗಿದೆ ಅದನ್ನು ತಿಳ್ಕೊಂಡು ಅದಕ್ಕೆ ನೈಸರ್ಗಿಕವಾಗಿ ಒಂದು ಚಿಕಿತ್ಸೆಯನ್ನು ಕೊಟ್ಟರೆ ಖಂಡಿತವಾಗ್ಲೂ ನ್ಯಾಚುರಲ್ ಆಗಿ ನಿಮ್ಮ ಪೀರಿಯಡ್ಸ್ ಆಗೋ ರೀತಿ ಮಾಡ್ಬೋದಮ್ಮ. ಧನ್ಯವಾದಗಳು. ಮತ್ತೊಂದು ಕರೆ ಇದೆ. ಹಲೋ ನಮಸ್ತೆ. ಹಲೋ ನಮಸ್ತೆ ಮೇಡಮ್. ನಮಸ್ಕಾರ ಹೇಳಿ, ಮಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಿಮ್ಮ ಹೆಸರು? ಕವಿತಾ. ಓಕೆ ಮಾ, ಡಾಕ್ಟರ್ ಇದ್ದಾರೆ, ಮಾತನಾಡಿ. ಹಲೋ ಮೇಡಮ್. ಹಲೋ ಹೇಳಿ ಅಮ್ಮ. ಹಲೋ ಹಲೋ ಹೇಳಿ ಹೇಳಿ, ಏನ್ ಸಮಸ್ಯೆ ಇದೆ ನಿಮ್ಗೆ? ನಮ್ದು ಕಾಲ್ ನೋವಿದೆ. ಕಾಲ್ ಅಂದ್ರೆ ಎಲ್ಲಾಗತ್ತಮ್ಮ ನೋವು? ಮಂಡಿ ನೋವು ಆಗತ್ತಾ, ಮಣಕಾಲ್ ಕೆಳಗಡೆ ಆಗತ್ತಾ, ಪಾದ ಆಗತ್ತಾ? ಇಲ್ಲ ಪಾದ ರೀ. ಪಾದ ನೋವಿದೆ. ಹಿಂಡಿನಮ್ಮ? ಹಿಂಬಡಾರಿ. ಓಕೆ, ಯಾವಾಗಿಂದ ಇದೆಯಮ್ಮ ನೋವು? ಈಗ ಒಂದು 1 ಇಯರ್ ಆಗತ್ತಂತ್ರಿ. ಓಕೆ, ಅದಕ್ಕೆ ಏನಾದರೂ ಎಕ್ಸ್ರೇ ಏನಾದರೂ ಮಾಡಿಸಿದ್ದೀರಮ್ಮ? ಇಲ್ಲ ಇಲ್ಲ ಡಾಕ್ಟರ್, ಎಕ್ಸ್ರೇ ಅದೇನು ಮಾಡಿಸಿಲ್ಲ ರೀ. ಚೇರ್ ಮೇಲೆ ಹಿಂಗೆ ಕುಂತ್ರೆ ಕಾಲು ನೆಲಕ್ಕೆ ಹತ್ತಿಲ್ಲಪ್ಪ ಅಂದ್ರೆ ಅಷ್ಟೇ ನೋವು ಬರತ್ತೆ ರೀ. ಏನು ನಡೆಯಕ್ಕೆ ಬರಲ್ಲ ರೀ, ಒಂದು ಸ್ವಲ್ಪ ಒಂದು 10-20 ಹೆಜ್ಜೆ ನಡೆಯಕ್ಕೆ ಬರಲ್ಲ ರೀ, ಏನು ಬರುತ್ತೆ ಆಮೇಲೆ ಮತ್ತೆ ಸರಿ ಆಗತ್ತೆ ರೀ. ಓಕೆ ನೋಡಿ ಅಮ್ಮ, ಎರಡು ಮೂರು ಕಾರಣಕ್ಕಾಗಿ ಇದು ಪ್ರಾಬ್ಲಮ್ ಆಗ್ತಾ ಇರತ್ತೆ. ಒಂದು ಏನಾಗುತ್ತೆ ಅಂದರೆ ಹಿಮ್ಮಡಿಯಲ್ಲಿ ಅಕಸ್ಮಾತ್ ಆಗಿ ಎಕ್ಸ್ಟ್ರಾ ಬೋನ್ ಗ್ರೋತ್ ಆಗಿತ್ತು ಅಂತಂದರೆ, ಎಕ್ಸ್ಟ್ರಾ ಎಲ್ಬು ಅಥವಾ ಮೂಳೆ ಬೆಳೆದಿತ್ತು ಅಂತಂದರೆ ಆವಾಗೂ ಕೂಡ ಹಿಂಗಾಗುತ್ತೆ. ಅದಕ್ಕೆ ನಾವು ಕ್ಯಾಲ್ಕೇನಿಯನ್ ಸ್ಪರ್ ಅಂತ ಹೇಳ್ತೀವಿ. ಸೊ ಅದು ಎಕ್ಸ್ರೇ ಮಾಡಿದ್ಮೇಲೆ ಗೊತ್ತಾಗುವಂಥದ್ದು. ಇನ್ನು ಎರಡನೇದಾಗಿ ಫೇಷೈಟಿಸ್ ಅಂತ ಹೇಳ್ತೀವಿ, ಅಂದರೆ ಪಾದದಲ್ಲಿ ಏನಾಗುತ್ತೆ ಹಲವಾರು ಥರದ ಮಸಲ್ ಶೀಟ್ಸ್ ಇರುತ್ತಮ್ಮ. ಸೊ ಮಾಂಸಖಂಡಗಳದ್ದು ಪದರುಗಳಿರುತ್ತೆ, ಅಲ್ಲಿ ಏನಾದರೂ ಇನ್ಫೆಕ್ಷನ್ ಆಗಿತ್ತು ಅಂತಂದರೆ ಆವಾಗ ಕೂಡ ಈ ರೀತಿ ಸಮಸ್ಯೆಗಳಾಗ್ಬೋದು. ಮೂರನೇದಾಗಿ ಯೂರಿಕ್ ಆ್ಯಸಿಡ್ ಲೆವೆಲ್ಸಲ್ಲಿ ಏನಾದರೂ ಫ್ಲಕ್ಚುವೇಷನ್ಸ್ ಆಗ್ತಾ ಇತ್ತು ಅಂತಂದಾಗ ಗೌಟ್ ಅಂತ ಹೇಳ್ತೀವಿ. ಸೊ ಆ ರೀತಿ ಸಮಸ್ಯೆ ಇದ್ದ ಕೂಡ ಹಿಂಗಾಗುತ್ತಮ್ಮ ಸ್ಟಾರ್ಟಿಂಗಲ್ಲಿ. ಸೊ ಒಂದು ಸತಿ ನೀವು ಯಾವುದಕ್ಕೂ ಹಿಮ್ಮಡಿದು ಕಾಲ್ದು ಯಾವ ಕಾಲಲ್ಲಿ ಯಾವ ಪಾದದಲ್ಲಿ ನಿಮಗೆ ತುಂಬ ನೋವು ಬರ್ತಾ ಇದೆ ಅದರದ್ದು ಎಕ್ಸ್ರೇ ಮಾಡಿಸ್ಬೇಕಾಗತ್ತೆ. ಅದರ ಜೊತೆಗೆ ರಕ್ತ ಪರೀಕ್ಷೆಯಲ್ಲಿ ಸೀರಮ್ ಯೂರಿಕ್ ಆ್ಯಸಿಡ್ ಅಂತ ಹೇಳ್ತೀವಿ. ಸೊ ಇದನ್ನು ಒಂದು ಸತಿ ಮಾಡಿಸಿ ತದನಂತರ ನಮ್ಮ ಹೋಮಿಯೋಪತಿ ವೈದ್ಯರನ್ನು ಭೇಟಿ ಮಾಡಿಯಮ್ಮ. ಧನ್ಯವಾದಗಳು. ಎಸ್ ಡಾಕ್ಟರ್, ಇನ್ನು ಆರ್ಥ್ರೈಟಿಸ್ ಸಮಸ್ಯೆ ಅನ್ನೋದು ಯಾವ ಏಜ್ ಗ್ರೂಪಲ್ಲಿ ಸಮಸ್ಯೆ ಕಾಣಿಸ್ಬೋದು ಡಾಕ್ಟರ್? ಜನ್ರಲಿ ಏನಾಗುತ್ತೆ ಅಂತಂದರೆ ಈ ಆರ್ಥ್ರೈಟಿಸ್ ಅಂತಂದಾಗ ಹಲವಾರು ಥರದ ಆರ್ಥ್ರೈಟಿಸ್ ನಾವು ನೋಡ್ತಾ ಹೋಗ್ತೀವಿ. ಸೊ ಯೂಶ್ವಲಿ ಏನಾಗುತ್ತೆ ಈ ಏಜ್ ಆದ ನಂತರ, ಅಂದರೆ 40-50 ವರ್ಷ ಆದ ನಂತರ ಸುಮಾರು ಜನ್ರಲಿ ನಾವು ಈ ಆರ್ಥ್ರೈಟಿಸ್ ಅಂದರೆ ಕೆಲವೊಂದು ಜಾಯಿಂಟ್ಗಳು ಪೇನ್ ಆಗುವಂಥದ್ದು, ಕತ್ತು ನೋವಾಗಿರ್ಬೋದು, ಬೆನ್ನು ನೋವಾಗಿರ್ಬೋದು, ಅಥವಾ ಮಣಕಾಲು ಮಂಡಿ ನೋವಾಗಿರ್ಬೋದು, ಅಥವಾ ಪಾದಗಳು ನೋವು ಕಾಣಿಸ್ಕೊಳ್ಳುವಂಥದ್ದು. ಸೊ ಈ ರೀತಿ ಆದಾಗ, ಅಂದರೆ ಏಜ್ ಆಗ್ತಾ ಆಗ್ತಾ ಇವಾಗ 50 ಇಯರ್ಸ್ ಆದ ನಂತರ ಕಾಣಿಸ್ಕೊಳ್ಳುವಂಥ ಪೇನ್ಸ್ ಏನಾದರೂ ಕಾಣಿಸ್ಕೊಳ್ತಾ ಇತ್ತು ಅಂದರೆ, ಸೊ ಅಲ್ಲಿರುವಂಥ ಮೂಳೆಗಳು ಸವಿತಾ ಇರುತ್ತೆ. ಸೊ ಅದಕ್ಕೆ ನಾವು ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಇನ್ನು ರುಮ್ಯಾಟಾಯ್ಡ್ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಸೊ ಈ ರುಮ್ಯಾಟಾಯ್ಡ್ ಆರ್ಥ್ರೈಟಿಸಲ್ಲಿ ಏನಾಗುತ್ತೆ ಅಂತಂದರೆ ಈ ಆಟೋಇಮ್ಯೂನ್ ಡಿಸಾರ್ಡರ್ ಇರೋದ್ರಿಂದ ಪ್ರತಿಯೊಂದು ಜಾಯಿಂಟ್ಸಲ್ಲಿರುವಂಥ ಫ್ಲೂಯಿಡಲ್ಲಿ ಕೂಡ ಇನ್ಫ್ಲಮೇಷನ್ ಆಗ್ತಾ ಹೋಗುತ್ತೆ. ಸೊ ಆ ಕಾರಣಕ್ಕಾಗಿ ಏನಾಗುತ್ತೆ, ಒಂದೇ ಜಾಯಿಂಟಲ್ಲಿ ಪರ್ಟಿಕ್ಯುಲರ್ ಆಗಿ ಪೇನ್ ಇರಲ್ಲ, ಸೊ ಹಲವಾರು ಜಾಯಿಂಟ್ಸಲ್ಲಿ ನೋವು ಕಾಣಿಸ್ತಾ ಹೋಗುತ್ತೆ. ಈ ರುಮ್ಯಾಟಾಯ್ಡ್ ಆರ್ಥ್ರೈಟಿಸ್ ಏನಾಗುತ್ತೆ ಟೀನೇಜರ್ ಅಂದರೆ ಒಂದು 14-15 ವರ್ಷದಿಂದ ಹಿಡಿದು 70 ವರ್ಷದ ವಯಸ್ಸಾದವರಲ್ಲಿ ಕೂಡ ನಾವು ನೋಡ್ಬೋದು. ಸೊ ಈ ಏಜ್ ಗ್ರೂಪಲ್ಲಿ ಹೆಚ್ಚಾಗಿ ಈ ರುಮ್ಯಾಟಾಯ್ಡ್ ಆರ್ಥ್ರೈಟಿಸ್ ನಾವು ನೋಡ್ಬೋದು. ಇನ್ನು ಗೌಟಿ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ ಅಥವಾ ಗೌಟ್ ಅಂತ ಹೇಳ್ತೀವಿ. ಸೊ ಜನರಲ್ಲಿ ಯೂರಿಕ್ ಆ್ಯಸಿಡಲ್ಲಿ ವ್ಯತ್ಯಾಸಗಳಾದಾಗ, ಯೂರಿಕ್ ಆ್ಯಸಿಡ್ ಅನ್ನುವಂಥದ್ದು ನಮ್ಮ ದೇಹದಲ್ಲಿರುವಂಥ ಒಂದು ಸಾಲ್ಟ್ ಆಗಿರುತ್ತೆ. ಸೊ ಈ ಉಪ್ಪಿನ ಅಂಶ ಅಥವಾ ಯೂರಿಕ್ ಆ್ಯಸಿಡ್ ಅಂಶ ಏನಾದರೂ ನಮ್ಮ ದೇಹದಲ್ಲಿರುವಂಥದ್ದು ಯೂರಿನ್ ಮುಖಾಂತರ ಹೋಗ್ತಿರಲಿಲ್ಲ ಅಂತಂದಾಗ ಏನಾಗುತ್ತೆ, ಅದು ಮೂಳೆಗಳಲ್ಲಿ ಹೋಗಿ ಸೇರಿಕೊಳ್ಳುವಂಥದ್ದು. ಸೊ ಆಗ ಏನಾಗುತ್ತೆ, ಆ ಪರ್ಟಿಕ್ಯುಲರ್ ಜಾಯಿಂಟಲ್ಲಿ ನೋವು ಕಾಣಿಸ್ಕೊಳ್ಳುವಂಥದ್ದು, ಉರಿ ಕಾಣಿಸ್ಕೊಳ್ಳುವಂಥದ್ದು ಆಗ್ತಾ ಇರುತ್ತೆ. ಸೊ ಈ ಗೌಟ್ ಅಥವಾ ಗೌಟಿ ಆರ್ಥ್ರೈಟಿಸ್ ಜನರಲಿ 35 ವರ್ಷದಿಂದ 55 ವರ್ಷ ಏಜ್ ಗ್ರೂಪಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ಳುವಂಥದ್ದು. ಇನ್ನು ಈ ಮೂರು ತುಂಬ ಕಾಮನ್ ಆಗಿ ನೋಡುವಂಥ ಆರ್ಥ್ರೈಟಿಸ್ ಆಗಿರುತ್ತೆ. ಇವುಗಳನ್ನು ಹೊರತುಪಡಿಸಿ ಕೂಡ ನಾವು ಸೋರಿಯಾಟಿಕ್ ಆರ್ಥ್ರೈಟಿಸ್ ನೋಡ್ಬೋದು. ಸೊ ಸೋರಿಯಾಟಿಕ್ ಆರ್ಥ್ರೈಟಿಸ್ ಅಂತಂದಾಗ ಹಲವಾರು ಕಾರ್ಯಕ್ರಮದಲ್ಲಿ ನಾವು ಹೇಳ್ದಂಗೆ ಸೋರಿಯಾಸಿಸ್ ಅಥವಾ ಚರ್ಮದ ಕಾಯಿಲೆಗಳ ಬಗ್ಗೆ ಮಾತಾಡಿರ್ತೀವಿ. ಸೊ ಈ ಚರ್ಮಕ್ಕೆ ನಾವು ಕರೆಕ್ಟಾಗಿ ಚಿಕಿತ್ಸೆ ತೆಗೆದುಕೊಂಡಿಲ್ಲ ಅಂದಾಗ ಏನಾಗುತ್ತೆ,
ಚರ್ಮದಲ್ಲಿರುವ ಇನ್ಫೆಕ್ಷನ್ ಏನಾಗುತ್ತೆ, ಮೂಳೆಗಳಿಗೆ ಅಥವಾ ಸ್ನಾಯುಗಳಿಗೆ ಹೋಗಿ ತಲುಪುವಂಥದ್ದು. ಸೊ ಆಗ ಚರ್ಮದ ಸಮಸ್ಯೆ, ಅದರ ಜೊತೆ ಜೊತೆಗೆ ಆರ್ಥರೈಟಿಸ್ ಸಮಸ್ಯೆ ಇದ್ದಾಗ ಸೋರಿಯಾಟಿಕ್ ಆರ್ಥರೈಟಿಸ್ ಆಗಿರುತ್ತೆ. ಸೊ ಈ ಸೋರಿಯಾಟಿಕ್ ಆರ್ಥರೈಟಿಸ್ ಏನಾಗುತ್ತೆ, ಯೂಶ್ವಲಿ 20 ವರ್ಷದಿಂದ ಹಿಡಿದು 55-60 ವರ್ಷದವರೆಗೂ ಈ ಏಜ್ ಗ್ರೂಪಲ್ಲಿ ನಾವು ನೋಡ್ಬೋದು. ಇನ್ನು ಸೀರೋ ನೆಗೆಟಿವ್ ಆರ್ಥರೈಟಿಸ್ ಅಂತ ಹೇಳ್ತೀವಿ. ಸೊ ಈ ಸೀರೋ ನೆಗೆಟಿವ್ ಆರ್ಥರೈಟಿಸ್ ಅನ್ನುವಂಥದ್ದು ಎಲ್ಲ ಥರದ ಸಂಧಿವಾತದಲ್ಲಿರುವಂಥ ಲಕ್ಷಣಗಳು ಕೂಡ ಕಾಣಿಸ್ಕೊಳ್ತಾ ಇರುತ್ತೆ. ಅಂದರೆ ಮೂಳೆಗಳು ನೋವಾಗಿರುವಂಥದ್ದು, ಕೈ ಬೆರಳುಗಳು ನೋವಾಗುವಂಥದ್ದು, ಕೈ ಬೆರಳುಗಳು ಊತ ಬರುವಂಥದ್ದು, ಕಾಲು ಬೆರಳುಗಳು ಊತ ಕಾಣಿಸ್ಕೊಳ್ಳುವಂಥದ್ದು. ಬಟ್ ಬಹಳ ರೇರ್ ಆಗಿ ಈ ಸೀರೋ ನೆಗೆಟಿವ್ ಆರ್ಥರೈಟಿಸ್ ಕಾಣಿಸ್ಕೊಂಡ್ರೂ ಜನರಲಿ ಇದು 30-45 ವರ್ಷ ಈ ಏಜ್ ಗ್ರೂಪಲ್ಲಿ ಅತಿ ಹೆಚ್ಚಾಗಿ ಈ ಸೀರೋ ನೆಗೆಟಿವ್ ಆರ್ಥರೈಟಿಸನ್ನು ನಾವು ನೋಡ್ತಾ ಹೋಗ್ತೀವಿ. ಸೊ ಪ್ರತಿಯೊಂದು ಆರ್ಥರೈಟಿಸ್ ಏನಾಗುತ್ತೆ ಅಂದರೆ ಅದರದ್ದು ಏಜ್ ಗ್ರೂಪ್ ಬೇರೆ ಆಗ್ತಾ ಹೋಗುತ್ತೆ, ಜೊತೆಗೆ ಕಾರಣಗಳು ಕೂಡ ಅವುಗಳಲ್ಲಿ ಬೇರೆ ಬೇರೆ ಆಗ್ತಾ ಹೋಗುತ್ತೆ. ಎಸ್ ಡಾಕ್ಟರ್, ಮತ್ತಷ್ಟು ವಿಚಾರಗಳನ್ನ ತಿಳಿಸ್ಕೊಡಿ. ಕಾರ್ಯಕ್ರಮ ಬ್ರೇಕ್ ತಗೊಂಡು ವಾಪಸ್ ಆಗ್ತೀನಿ. ಲೈಫ್ ಡೇ ನೇರ ಪ್ರಸಾರ ಕಾರ್ಯಕ್ರಮ ಮುಂದುವರುತ್ತೆ, ಮತ್ತೊಂದು ಬ್ರೇಕ್ ಆದ್ಮೇಲೆ. ಏನ್ ಎಂಟ್ರಿ ಅಲ್ವಾ? ಅರೆ ಅವನ ಎಂಟ್ರಿ ಅಲ್ಲ, ಇದ್ರೆ ಎಂಟ್ರಿ ನೋಡು. ಜಿರಳೆ, ಅದಕ್ಕೆ ನಿನ್ ಮಗನಿಗೆ ಪದೇ ಪದೇ ಫುಡ್ ಪಾಯ್ಸನಿಂಗ್ ಆಗ್ತಿರೋದು. ತನ್ನಿ ಹೊಸ ಹಿಟ್ ಜೆಲ್ ಸ್ಟೇಕ್, ಇದರ ಟ್ರಾನ್ಸ್ಪರೆಂಟ್ ಜೆಲ್ ಜಿರಳೆಯನ್ನು ನುಗ್ಗುತ್ತಲೇ ಹೊಡೆದಾಕುತ್ತೆ. ಒಂದು ಬಾರಿ ಹಾಕಿದ್ರೆ 7 ದಿನ ಬರುತ್ತೆ. ಹಿಟ್ ಜೆಲ್ ಸ್ಟೇಕ್, ಜಿರಳೆ ನುಗ್ಗುತ್ತಲೇ ಫಿನಿಶ್. ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗೆ ಬನ್ನಿ. ನಿಮ್ಮಲ್ಲಿರೋ ಹಳೆ ಚಿನ್ನ ಆಗ್ಲಿ ಅಥವಾ ನೀವು ಅಡ ಇಟ್ಟಿರೋ ಚಿನ್ನ ಆಗ್ಲಿ, ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ಕೂಡಲೇ ಬಾಕಿ ಹಣವನ್ನ ನಿಮ್ಮ ಕೈಗಿಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ. ಅರೆ, ಈ ನಗರದ ದೊಡ್ಡ ದೊಡ್ಡ ರೌಡಿಗಳು ಹೆದರ್ತಾರೆ ನಿನ್ನ ಅಪ್ಪನಿಗೆ. ಹಾಗಾದ್ರೆ ಈ ಪುಟ್ಟ ಪುಟ್ಟ ಸೊಳ್ಳೆಗಳಿಗೆ ನಿಮ್ ಭಯ ಇಲ್ಲ ಯಾಕೆ? ಪುಟ್ಟ ಸೊಳ್ಳೆಗಳು ಎಲ್ಲಕ್ಕಿಂತ ಹೆಚ್ಚು ಹೆದರೋದು ಗುಡ್ ನೈಟ್ ಗ್ರೀನ್ ಶಕ್ತಿಗೆ. ಗುಡ್ ನೈಟ್ ನ ಶೇಕಡ 94 ನೈಸರ್ಗಿಕ ಗ್ರೀನ್ ಶಕ್ತಿ ಕಾಯಿಲ್, ನೇಚರ್ ಮತ್ತು ಆಕ್ಟಿವ್ ಮಾಲಿಕ್ಯೂಲ್ಸ್ ನ ಪ್ರಬಲ ಶಕ್ತಿ ಕಾಯಿಲ್ ನ ಒಳಗೆ, ಅಂದ್ರೆ ಸೊಳ್ಳೆಗಳು ಹೊರಗೆ. ಗ್ರೀನ್ ಶಕ್ತಿ ಒಳಗೆ, ಸೊಳ್ಳೆಗಳು ಹೊರಗೆ. ಆಗೋಯ್ತಾ? ನನಗೂ ಬಿಡೆ ಶ್ಯಾಂಪೂಗೆ ರೆಡಿ ಆಗೋಕೆ. ರೆಡಿ ಆಗೋಯ್ತಾ? ಈ ಅಗ್ಗದ ಆಯಿಲ್ನಿಂದ ಕೂದಲಿಗೆ ಬೇಕು ಲವ್, ಆಳವಾದ್ದು. ತಿಳಿತಾ? ತಿಳಿತಕ್ಕ. ಪ್ಯಾರಾಶೂಟ್ ಅಡ್ವಾನ್ಸ್ನ ತೆಂಗಿನೆಣ್ಣೆ ಕೂದಲ 10 ಲೇಯರ್ಗಳ ಆಳಕ್ಕೆ ಹೋಗಿ ಅದನ್ನು ಬಲಿಷ್ಠ ಹಾಗೂ ಉದ್ದವಾಗಿಸುತ್ತದೆ. ಶ್ಯಾಂಪೂಗಿಂತ ಮೊದಲು ಕೇವಲ ಪ್ಯಾರಾಶೂಟ್ ಅಡ್ವಾನ್ಸ್ನಿಂದ ಕೂದಲಿಗೆ ಲವ್ ತೋರಿಸಿ. ಡೊಮಿನೋಸ್ ಸ್ಪೆಷಲ್ಟಿ ಚಿಕನ್, ವಿಂಗ್ಸ್, ಮೀಟ್ ಬಾಲ್ಸ್, ಬೋನ್ಲೆಸ್ ವೇಜ್, ಲೋಡೆಡ್ ವಿತ್ ಎಕ್ಸಾಟಿಕ್ ಫ್ಲೇವರ್ಸ್, ಸ್ಟಾರ್ಟ್ಸ್ ಅಟ್ 99. ನಿಮ್ಮ ಕನಸಿಗೆ ಹಣ ಒಂದು ಅಡ್ಡಿಯಾಗಬಹುದಾ? ಅಟ್ಟಿಕಾ ಗೋಲ್ಡ್ ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡುತ್ತಾರೆ. ಅಟ್ಟಿಕಾ ಗೋಲ್ಡ್ ಕಂಪನಿ ISO 9001 ಪ್ರಮಾಣ ಪತ್ರ ಹೊಂದಿರುವ 100% ನಂಬಿಕೆಯಾದ ಸಂಸ್ಥೆ. ಅಟ್ಟಿಕಾ ಗೋಲ್ಡ್ ಕಂಪನಿ. ವಿರಾಮ ನಂತರ ಲೈವ್ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾರ್ಯಕ್ರಮದಲ್ಲಿ ಕರೆ ಸಿದ್ಧವಾಗಿದೆ. ಹಲೋ ನಮಸ್ತೆ. ಹಲೋ ನಮಸ್ತೆ. ಹಲೋ ನಮಸ್ತೆ ಅಮ್ಮ. ನಮಸ್ಕಾರ ಹೇಳಿ, ಮಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಾವು ಕೊಳ್ಳೇಗಾಲದಿಂದ. ನಿಮ್ಮ ಹೆಸರು? ನಮ್ಮ ಹೆಸರು ರಾಜಮ್ಮ. ಓಕೆ ಅಮ್ಮ, ನಿಮ್ಮ ಟಿವಿ ವಾಲ್ಯೂಮ್ ಸಂಪೂರ್ಣವಾಗಿ ಮ್ಯೂಟ್ ಮಾಡಿ, ಮಾತಾಡಿ. ಮಾ ಡಾಕ್ಟರ್ ಇದ್ದಾರೆ, ಮಾತನಾಡಿ. ಹಲೋ ಹಲೋ ಹೇಳಿ ರಾಜಮ್ಮ ಅವರೇ. ನಾವು ಕೊಳ್ಳೇಗಾಲದಿಂದ ಫೋನ್ ಮಾಡ್ತಾ ಇದ್ದೀವಮ್ಮ. ಹೇಳಿ ಅಮ್ಮ, ಏನ್ ಸಮಸ್ಯೆ ಇದೆ ಅಮ್ಮ? ನಮ್ಗೆ ಕೈಯಿಂದ ಬೆರಳು, ಕಾಲಿನ ಬೆರಳೆಲ್ಲ ನೋವಮ್ಮ 6 ತಿಂಗಳಿಂದ. ಓಕೆ, ಇದಕ್ ಮುಂಚೆನೂ ನೋವಾಗ್ತಿತ್ತಮ್ಮ? ಮೊದ್ಲು ಒಂದ್ಸರಿ ಕಾಲು ಊದ್ಕೊಂಡಿತ್ತಮ್ಮ ಪಾದ. ಓಕೆ, ಅದು ಏನೋ ಔಷಧಿ ಅದು ಇದು ಎಲ್ಲ ಮಾಡಿ ಸುಮಾರಾಗಿ ವಾಸಿ ಆಗಿದೆಯಮ್ಮ. ಕೈಯಿಂದ ಬೆರಳು, ಕಾಲಿನ ಬೆರಳೆಲ್ಲ ನೋವು ಬಂದಾಗ ಊದ್ಕೊಳ್ಳುತ್ತೆ. ಓಕೆ, ಮಾತ್ರೆಗಳು ತಗೊಳ್ತಾ ಇದೀವಿ ಅಂಗಡಿಲಿ, ಬರ್ಕೋತವ್ರೆ ಡಾಕ್ಟ್ರು. ಓಕೆ, ಅದ್ ಹಾಕೊಂಡಾಗ ಕಮ್ಮಿ ಆಯ್ತಮ್ಮ, ತಿರ್ಗಾ ಜಾಸ್ತಿ ಬೆಳಗ್ಗೆ ಗಂಟ ಜಾಸ್ತಿ ಆಗಿರುತ್ತೆ. ಓಕೆ ರಾಜಮ್ಮ ಅವ್ರೆ, ನಿಮ್ ವಯಸ್ಸು ಎಷ್ಟಮ್ಮ? ನನಗೆ 55 ವರ್ಷ ಆಗಿದೆಯಮ್ಮ. 55 ಆಗಿದೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ರಕ್ತ ಪರೀಕ್ಷೆ ಇರುತ್ತಮ್ಮ.
ನೀವು ಹೇಳಿರುವಂಥ ಎಲ್ಲ ಲಕ್ಷಣಗಳು ಅಂತಂದರೆ ಕೈ ಬೆರಳುಗಳು ನೋವಾಗಿರ್ಬೋದು, ಕಾಲು ಬೆರಳುಗಳು ನೋವಾಗುವಂಥದ್ದು, ಜೊತೆಗೆ ನೋವು ಬಂದಾಗ ಊದ್ಕೊಳ್ಳುವಂಥದ್ದು, ಸೊ ಇವೆಲ್ಲವೂ ರುಮಟಾಯ್ಡ್ ಆರ್ಥರೈಟಿಸ್ಗೆ ಸಂಬಂಧಪಟ್ಟಿರುತ್ತಮ್ಮ. ಸೊ ಆ ಕಾರಣಕ್ಕೆ ರಕ್ತ ಪರೀಕ್ಷೆಯಲ್ಲಿ ನೀವೇನು ಮಾಡಬೇಕಾಗತ್ತೆ, ಆರ್ ಎ ಫ್ಯಾಕ್ಟರ್ ಅಂತ ಹೇಳ್ತೀವಿ, ಜೊತೆಗೆ ಸಿ ಆರ್ ಪಿ ಅಂತ ಹೇಳ್ತೀವಿ. ಮತ್ತೊಂದು ಸತಿ ಹೇಳ್ತೀನಿ, ಆರ್ ಎ ಫ್ಯಾಕ್ಟರ್ ಮತ್ತು ಸಿ ಆರ್ ಪಿ. ಸೊ ಈ ಎರಡೂ ರಕ್ತ ಪರೀಕ್ಷೆಯನ್ನು ನೀವು ಒಂದು ಸತಿ ರಕ್ತ ಪರೀಕ್ಷೆಯಲ್ಲಿ ಮಾರ್ನಿಂಗ್ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಮಾಡಿಸ್ಬೇಕಾಗತ್ತೆ. ಇದನ್ನು ಮಾಡಿಸಿ ಅಕಸ್ಮಾತ್ತಾಗಿ ಇದರಲ್ಲಿ ಆರ್ ಎ ಫ್ಯಾಕ್ಟರ್ ಪಾಸಿಟಿವ್ ಇತ್ತು ಅಥವಾ ಸಿ ಆರ್ ಪಿ ಪಾಸಿಟಿವ್ ಇತ್ತು ಅಂತಂದಾಗ ಅವುಗಳು ನೆಗೆಟಿವ್ ಆಗೋವರೆಗೂ ಆ ಇನ್ಫೆಕ್ಷನ್ ಕಡಿಮೆ ಆಗೋಕ್ಕೆ ಚಿಕಿತ್ಸೆ ತೆಗೆದುಕೊಳ್ಬೇಕಾಗತ್ತಮ್ಮ. ಸೊ ಮೂಳೆಗಳಲ್ಲಿ ಅಂದರೆ ಕೈ ಬೆರಳಿನ ಮೂಳೆಗಳಾಗಿರ್ಬೋದು, ಕಾಲು ಬೆರಳಿನ ಮೂಳೆಗಳಾಗಿರ್ಬೋದು, ಅಲ್ಲಿರುವಂಥ ಸೈನೋವೆಲ್ ಫ್ಲೂಯಿಡ್ ಏನಿರುತ್ತೆ, ಅಲ್ಲಿರುವಂಥ ಜೆಲ್ ಆಗಿರ್ಬೋದು, ಅಲ್ಲಿರುವಂಥ ಲಿಕ್ವಿಡ್ ಆಗಿರ್ಬೋದು, ಅವುಗಳಲ್ಲಿ ಇನ್ಫೆಕ್ಷನ್ ಆಗಿರುತ್ತೆ. ಆ ಕಾರಣಕ್ಕೆ ನೋವು ಮತ್ತು ಊತ ಬರ್ತಾ ಇರುತ್ತಮ್ಮ. ಸೊ ಒಂದು ಸತಿ ಇದು ರಕ್ತ ಪರೀಕ್ಷೆ ಮಾಡಿಸಿ ತದನಂತರ ನಮ್ಮ ಹೋಮಿಯೋಪತಿ ವೈದ್ಯರನ್ನು ಭೇಟಿ ಮಾಡಿ ರಾಜಮ್ಮ ಅವರು. ಧನ್ಯವಾದಗಳು. ಮತ್ತೊಂದು ಕರೆ ಇದೆ. ಹಲೋ ನಮಸ್ತೆ. ಹಲೋ ನಮಸ್ಕಾರ ಹೇಳಿ, ಇಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಾವು ಅಸ್ಕರಲ್ಲಿ ಬೆಂಗಳೂರಲ್ಲಿ ಇರೋದು, ಅಲ್ಲಿ ಮಾಡ್ತಾ ಇದ್ದೀನಿ. ನಿಮ್ಮ ಹೆಸರು? ಅನಿತಾ. ಓಕೆ ಮಾ, ಡಾಕ್ಟರ್ ಇದ್ದಾರೆ, ಮಾತನಾಡಿ. ಹಲೋ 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 ಹೇಳಿ ಅನಿತಾ ಅವ್ರೆ, ಏನ್ ಸಮಸ್ಯೆ ಇದೆ? ನಮಗೆ ಕಾಲು ನೋವು, ಸೊಂಟ ನೋವು, ಕೈ ಕಾಲೆಲ್ಲ ನೋವು ಸಿಕ್ಕಾಪಟ್ಟೆ. ಓಕೆ, ಎಷ್ಟು ವಯಸ್ಸು ಅನಿತಾ ಅವ್ರೆ ನಿಮ್ದು? ನಮಗೆ 28 ಮೇಡಮ್. 28 ಇದೆ. ಓಕೆ, ನಿಮ್ ಪೀರಿಯಡ್ಸ್ ಎಲ್ಲ ಕರೆಕ್ಟ್ ಆಗುತ್ತಮ್ಮ? ಮುಟ್ಟಿಂದ ಏನಾದರೂ ಸಮಸ್ಯೆ ಇದೆಯಾ? ಓ ಮೇಡಮ್, ಆಗ್ತಾ ಇದೀನಿ 2 ವರ್ಕು ಆ ತರ. ತಿಂಗಳು ತಿಂಗಳು ಆಗ್ತಾ ಇಲ್ವಾ ಅಮ್ಮ? ತಿಂಗಳು ತಿಂಗಳು ಆಗ್ತಾ ಇಲ್ಲ ಮೇಡಮ್, ಬೇಗ ಬೇಗ ಆಗ್ತಾ ಇದೆ. ಓಕೆ ನೋಡಿ ಅಮ್ಮ, ಯೂಶಲಿ ಏನಾಗುತ್ತೆ ಅಂತಂದರೆ ಅನಿತಾ ಅವರೇ, ಸೊ ನಿಮ್ಮ ಪೀರಿಯಡ್ಸ್ ಕರೆಕ್ಟಾಗಿ ಆಗಬೇಕಾಗತ್ತೆ. ಮುಟ್ಟು 28-32 ದಿನದ ಒಳಗಡೆನೆ ಪೀರಿಯಡ್ಸ್ ಕರೆಕ್ಟಾಗಿ ಆಗ್ತಾ ಹೋಯಿತು ಅಂತಂದರೆ ಆಗ ನಿಮ್ಮ ಮೂಳೆಗಳಿಗೆ ಬೇಕಾಗಿರುವಂಥ ಕ್ಯಾಲ್ಶಿಯಂ ಆಗಿರ್ಬೋದು, ವಿಟಮಿನ್ ಆಗಿರ್ಬೋದು, ಇವುಗಳೆಲ್ಲ ಸಿಗ್ತಾ ಹೋಗುತ್ತೆ. ಅಕಸ್ಮಾತಾಗಿ ನಿಮ್ಮ ಪೀರಿಯಡ್ ಕರೆಕ್ಟಾಗಿ ಆಗ್ತಿರಲಿಲ್ಲ, ಹಾರ್ಮೋನ್ಸ್ಗಳಲ್ಲಿ ತೊಂದರೆ ಇತ್ತು ಅಂತಂದಾಗ ಏನಾಗುತ್ತೆ, ಮೂಳೆಗಳಿಗೆ ಹೋಗುವಂಥ ಕ್ಯಾಲ್ಶಿಯಂ ಏನಾಗುತ್ತೆ ಅವುಗಳು ಕಡಿಮೆ ಆಗ್ತಾ ಹೋಗುತ್ತೆ, ವೈಟಮಿನ್ ಡಿ ಕೂಡ ಕಡಿಮೆ ಇರುತ್ತೆ. ಸೊ ರಕ್ತ ಪರೀಕ್ಷೆಯಲ್ಲಿ ನೀವು ಕ್ಯಾಲ್ಶಿಯಂ ಲೆವೆಲ್ಸು ಅಥವಾ ವೈಟಮಿನ್ ಡಿ ಚೆಕ್ ಮಾಡಿಸಿದ್ರೆ ಖಂಡಿತವಾಗ್ಲೂ ಅದು ಕಡಿಮೆ ಇರ್ತಾ ಹೋಗುತ್ತೆ. ಸೊ ನಿಮ್ಮ ಮೂಳೆಗಳಲ್ಲಿ ಏನಾಗುತ್ತೆ, ಸತ್ವ ಕಡಿಮೆ ಇರುತ್ತಮ್ಮ. ಸೊ ಬೋನ್ ಡೆನ್ಸಿಟಿ ಅಂತ ಹೇಳ್ತೀವಿ, ಸೊ ಈ ಮೂಳೆಗಳಲ್ಲಿರುವಂಥ ಸತ್ವ ಕಡಿಮೆ ಆಗ್ತಾ ಇರೋದ್ರಿಂದ ನಿಮ್ಮಲ್ಲಿ ಸಮಸ್ಯೆ ಕಾಣಿಸ್ಕೊಳ್ತಾ ಇರುತ್ತೆ. ಸೊ ನಿಮ್ಮ ಪೀರಿಯಡ್ಸ್ಗೆ ಕರೆಕ್ಟಾಗಿ ಆಗಲಿಕ್ಕೆ ಚಿಕಿತ್ಸೆ ತೆಗೆದುಕೊಂಡ್ರೆ ತದನಂತರ ನಿಮ್ಮ ಮೂಳೆಗಳ ನೋವು ಕೂಡ ಕಂಪ್ಲೀಟಾಗಿ ವಾಸಿಯಾಗುತ್ತಮ್ಮ. ಧನ್ಯವಾದಗಳು. ಮತ್ತೊಂದು ಕರೆ ಇದೆ. ಹಲೋ ನಮಸ್ತೆ. ಹಲೋ ನಮಸ್ತೆ. ಎಷ್ಟು ಕರೆ ಕಟ್ ಡಾಕ್ಟರ್, ಇನ್ನು ಆರ್ಥರೈಟಿಸ್ ಯಾವೆಲ್ಲ ಕಾರಣಗಳಿದೆ, ಆರ್ಥರೈಟಿಸ್ ಸಮಸ್ಯೆ ಅನ್ನೋದು ಕಾಣಿಸ್ಬೋದು ಡಾಕ್ಟರ್? ಪ್ರತಿ ಒಂದು ಥರದ ಆರ್ಥರೈಟಿಸಲ್ಲೂ ಏನಾಗುತ್ತೆ, ಅದರಲ್ಲಿರುವಂಥ ಕಾರಣಗಳು ಕೂಡ ಅದೇ ರೀತಿ ಬೇರೆ ಬೇರೆ ಆಗ್ತಾ ಹೋಗುತ್ತೆ. ಸೊ ಜನರಲಿ ಈಗ ನಾನು ಆಗಲೇ ಹೇಳ್ತಾ ಇದ್ದೆ, ತುಂಬನೇ ಕಾಮನ್ ಆಗಿ ನೋಡುವಂಥದ್ದು ಈ ಆಸ್ಟಿಯೋ ಆರ್ಥರೈಟಿಸ್. ಸೊ ಆಸ್ಟಿಯೋ ಆರ್ಥರೈಟಿಸಲ್ಲಿ ಯೂಶಲಿ ಕಾರಣಗಳಾಗಿ ನಾವು ನೋಡ್ತಾ ಹೋದ್ವಿ ಅಂದರೆ, ಜನರಲಿ ಈಗ ಒಂದು 5 ವರ್ಷ ಅಥವಾ 8 ವರ್ಷಕ್ಕೆ ಮುಂಚೆ ಏನಾಗ್ತಾ ಇತ್ತು, ಈ ಆಸ್ಟಿಯೋ ಆರ್ಥರೈಟಿಸ್ ಅನ್ನುವಂಥದ್ದು 40 ವರ್ಷದ ಮೇಲ್ಪಟ್ಟವರಲ್ಲಿ ಅತಿ ಹೆಚ್ಚಾಗಿ ನಾವು ನೋಡ್ತಾ ಇದ್ವಿ. ಬಟ್ ಇತ್ತೀಚಿನ ದಿನಗಳಲ್ಲಿ 25, ಈಗ ಎಷ್ಟೋ ಜನ ಕಾಲರ್ಸ್ ಕಾಲ್ ಮಾಡ್ತಾ ಇದ್ರು ಪೇಷಂಟ್ಸ್ಗಳು. ಸೊ ಪ್ರತಿಯೊಬ್ಬರು 20 ವರ್ಷ, 22 ವರ್ಷ, 25 ವರ್ಷ, ಸೊ ಇಂಥವರಲ್ಲಿ ಕೂಡ ಇತ್ತೀಚೆಗೆ ಈ ಏಜ್ ಗ್ರೂಪಲ್ಲಿ ಕೂಡ ಈ ಆರ್ಥರೈಟಿಸ್ ಕಾಣಿಸ್ಕೊಳ್ತಾ ಇದೆ. ಸೊ ಆಸ್ಟಿಯೋ ಆರ್ಥರೈಟಿಸ್ ಬರಲಿಕ್ಕೆ ಯೂಶಲಿ ಕಾರಣಗಳೇನಾಗುತ್ತೆ ಅಂದರೆ, ಒಂದು ಪೌಷ್ಟಿಕಾಂಶ ಕಡಿಮೆ ಆದಾಗ, ಅಂದರೆ ದೇಹಕ್ಕೆ ಬೇಕಾಗಿರುವಂಥದ್ದು ಸ್ಪೆಷಲಿ ಮೂಳೆಗಳಿಗೆ ಬೇಕಾಗಿರುವಂಥ ಕ್ಯಾಲ್ಶಿಯಂ ಲೆವೆಲ್ಸ್ ಕಡಿಮೆ ಆಗಿತ್ತು, ಅಥವಾ ವೈಟಮಿನ್ ಡಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಸೊ ಅವುಗಳ ಕೊರತೆ ಆಗ್ತಾ ಹೋಯಿತು ಅಂತಂದರೆ ಆಗ ಕೂಡ ಈ ಸಮಸ್ಯೆ ಕಾಣಿಸ್ಕೊಳ್ಳುವಂಥದ್ದು. ಜೊತೆಗೆ ರಕ್ತಹೀನತೆ ಸಮಸ್ಯೆ ಇತ್ತು, ಹಿಮೋಗ್ಲೋಬಿನ್ ಅಥವಾ ಐರನ್ ಕಬ್ಬಿಣಾಂಶ ನಮ್ಮ ದೇಹದಲ್ಲಿ ಕಡಿಮೆ ಇತ್ತು ಅಂತಂದಾಗ ಆಗ ರಕ್ತ ಕಡಿಮೆ ಇರ್ತಾ ಹೋಗುತ್ತೆ, ಆಗ ಕೂಡ ಮೂಳೆಗಳ ನೋವು ಕಾಣಿಸ್ಕೊಳ್ಳುವಂಥದ್ದು. ಸೊ ಪೌಷ್ಟಿಕಾಂಶದ ಕೊರತೆ ಒಂದು ಇಂಪಾರ್ಟೆಂಟ್ ಕಾರಣ ಆಗಿರುತ್ತೆ. ಎರಡನೇದಾಗಿ ಈಗ 40 ವರ್ಷ 50 ವರ್ಷ ಮೇಲ್ಪಟ್ಟವರಲ್ಲಿ ಕೂಡ ಈ ಆಸ್ಟಿಯೋ ಆರ್ಥರೈಟಿಸ್ ನಾವೇನು ನೋಡ್ತಾ ಇರ್ತೀವಿ, ಏಜ್ ಆಗ್ತಾ ಆಗ್ತಾ ಹಲವಾರು ಟೈಮಲ್ಲಿ ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಅಥವಾ ಯಾರು ಅಥ್ಲೆಟಿಕ್ಸ್ ಸ್ಪೋರ್ಟ್ಸಲ್ಲಿ ಇರ್ತಾರೆ, ಸೊ ಅವರು ಕಾಲುಗಳನ್ನು ಕೈಗಳನ್ನು ಅತಿ ಹೆಚ್ಚಾಗಿ ಉಪಯೋಗಿಸ್ತಾ ಇರ್ತಾರೆ. ಸೊ ಕೆಲವೊಂದು ಜಾಯಿಂಟನ್ನು ಅತಿ ಹೆಚ್ಚಾಗಿ ಉಪಯೋಗಿಸ್ತಾ ಹೋದಾಗ ಕೂಡ ಅಲ್ಲಿರುವಂಥ ಮೂಳೆಗಳೇನಾಗುತ್ತೆ, ಸವಿತ ಬರುತ್ತೆ, ಆಗ ಕೂಡ ಅಲ್ಲಿರುವಂಥ ಕಾರ್ಟಿಲೇಜ್ ಸವಿತ ಹೋಗುತ್ತೆ. ಸೊ ಆಗ ಕೂಡ ಆಸ್ಟಿಯೋ ಆರ್ಥರೈಟಿಸ್ ಬರುವಂಥ ಚಾನ್ಸಸ್ ಇರುತ್ತೆ. ಇನ್ನು ಮೂರನೇದಾಗಿ ಯೂಶಲಿ ಏನಾಗುತ್ತೆ, ಈ ಆಕ್ಸಿಡೆಂಟ್ಗಳಾಗಿರುತ್ತೆ. ಆಕ್ಸಿಡೆಂಟ್ ಅಂತಂದರೆ ಅದಕ್ಕೆ ಆಪರೇಷನ್ನೇ ಮಾಡಬೇಕು, ಅಷ್ಟು ಮೇಜರ್ ಆಕ್ಸಿಡೆಂಟ್ ಇಲ್ಲ ಅಂತಂದ್ರೂ ಚಿಕ್ಕ ಪುಟ್ಟದಾಗಿ
ಹಾಗಾಗಿ ಮನೇಲಿ ಬಿದ್ದಿದ್ವಿ, ಜಾರು ಬಿದ್ದಾಗಿನಾಗಿರುತ್ತೆ. ಆ ಟೈಮಲ್ಲಿ ಸ್ವಲ್ಪ ಮಟ್ಟಿಗೆ ನೋವು ಊತ ಬಂದಿರುತ್ತೆ, 4-5 ದಿನದಲ್ಲಿ ಹೊರಟೋಗಿರುತ್ತೆ. ತದ ನಂತರ ಸ್ವಲ್ಪ ತಿಂಗಳುಗಳಾದ ನಂತರ ಆ ಜಾಯಿಂಟಲ್ಲಿ ಪರ್ಟಿಕ್ಯುಲರಾಗಿ ನೋವು ಕಾಣಿಸ್ಕೊಳ್ತಾ ಹೋಗುತ್ತೆ. ಸೊ ಅಲ್ಲಿರುವಂಥ ಮಾಂಸಖಂಡಗಳಲ್ಲಿ ಬ್ಲಡ್ ಕ್ಲಾಟ್ ಆಗಿತ್ತು ಅಂತಂದಾಗ ತದ ನಂತರ ಏನಾಗುತ್ತೆ, ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಮೂಳೆಗಳಿಗೆ ಕರೆಕ್ಟಾಗಿ ಆಗದೇನೆ ಆಗ ಕೂಡ ಆರ್ಥರೈಟಿಸ್ ನೋಡ್ಬೋದು. ಡಾಕ್ಟರ್ ಕರೆ ಇದೆ. ಹಲೋ ನಮಸ್ತೆ. ನಮಸ್ತೆ, ನಮಸ್ಕಾರ, ಹೇಳಿ. ಮೈಲಿಂದ ಕರೆ ಮಾಡ್ತಾ ಇದ್ದೀರಾ? ನಿಮ್ಮ ಹೆಸರು? ಓಕೆ ಮಾ, ಡಾಕ್ಟರ್ ಇದ್ದಾರೆ, ಮಾತನಾಡಿ. ಹಲೋ ಹೇಳಿ ಅನ್ನಪೂರ್ಣ ಅವರೇ. ಹಲೋ ಮ್ಯಾಮ್, ನಮ್ಮ ಅಮ್ಮಿಗೆ ಕಾಲ್ ಮೇಲೆ ಊತ ಬಂದಿದೆ, ಕಾಲ್ ಮಂಡಿ ಮೇಲೆ. ಮಂಡಿ ಮೇಲೆ ಊತ ಬಂದಿದ್ಯಾಮ್ಮ? ಹಾ. ಓಕೆ, ಮತ್ತೆ ಅಮ್ಮ ಮತ್ತೇನಾಗ್ತಾ ಇದೆ? ಅದು ಕಾಲ್ ಫುಲ್ ನೋತಾ ಇದೆ, ಇಲ್ಲಿ ತೋರ್ಸಿದೀವಿ ಅಂದ್ರೆ ಅದು ಕಡಿಮೆ ಆಗ್ತಾ ಇಲ್ಲ. ಓಕೆ, ಎಕ್ಸ್ರೇ ಏನಾದ್ರೂ ಮಾಡಿಸಿದಾರಮ್ಮ ನಿಮ್ಮ ತಾಯಿಯವ್ರಿಗೆ? ಹಾ ಮಾಡ್ಸಿದೀವಿ ಮ್ಯಾಮ್, ಅದು ಮಂಡಿ ಕೆಳಗಡೆ ಮೂಳೆ ಇರ್ತಲ್ಲ ಅದು ಸವಿದಿದೆ ಅಂತ ಹೇಳಿದಾರೆ. ಮಂಡಿ ಒಳಗಡೆ ಇರುವಂತ ಕಾರ್ಟಿಲೇಜ್ ಸವಿದಿದೆ ಅಂತ ಹೇಳಿದ್ರಮ್ಮ? ಓಕೆ ಸರಿ ಅಮ್ಮ, ಖಂಡಿತವಾಗ್ಲೂ ಎಕ್ಸ್ರೇ ಮಾಡಿಸಿದ ನಂತರ ಕೂಡ ನೋವಿನ ಮಾತ್ರೆಗಳು ತೆಗೆದುಕೊಂಡ ನಂತರನೂ ಅಕಸ್ಮಾತ್ ನೋವು ಕಡಿಮೆ ಆಗಿ ವಾಪಸ್ ಬರ್ತಾ ಇದೆ ಅಂತಂದರೆ, ನೀವು ಕೇವಲ ನೋವಿನ ಮಾತ್ರೆ ನಿಮ್ಮ ತಾಯಿಯವ್ರಿಗೆ ಕೊಡ್ತಾ ಇದ್ರಿ, ಅಥವಾ ಕೇವಲ ನೋವು ಮಾತ್ರ ಕಡಿಮೆ ಆಗಲಿಕ್ಕೆ ಮೆಡಿಸಿನ್ಸ್ ಕೊಡ್ತಾ ಇದ್ರಿ, ಅಥವಾ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಗಳು ಕೊಡ್ತಾ ಇದ್ರಿ ಅಂದರೆ ಖಂಡಿತವಾಗ್ಲೂ ಅದು ಕಂಪ್ಲೀಟಾಗಿ ಹುಷಾರಾಗಲ್ವಮ್ಮ. ಬೇರೆ ಕಾರಣಕ್ಕಾಗಿ ಕೂಡ ಮೂಳೆಗಳು ಸವಿತಾ ಇರುತ್ತೆ. ಸೊ ಒಂದು ಸತಿ ನೀವು ನಮ್ಮ ಹೋಮಿಯೋಪತಿ ವೈದ್ಯರನ್ನ ಭೇಟಿ ಮಾಡಲಿಕ್ಕೆ ಹೇಳಿ ನಿಮ್ಮ ತಾಯಿಯವ್ರಿಗೆ. ಜೊತೆಗೆ ಆಲ್ರೆಡಿ ಎಕ್ಸ್ರೇ ಮಾಡಿಸಿರೋದ್ರಿಂದ ಆ ರಿಪೋರ್ಟ್ಸ್ ತೆಗೆದುಕೊಂಡು ಬಂದರೆ ಖಂಡಿತವಾಗ್ಲೂ ಮೊಣಕಾಲು ಒಳಗಡೆ ಇರುವಂಥದ್ದು ಕಾರ್ಟಿಲೇಜ್ ಏನು ಸವಿತಾ ಇರುತ್ತೆ, ಸೊ ಆ ಕಾರ್ಟಿಲೇಜ್ ಸವಿಯೋದನ್ನು ಸ್ಟಾಪ್ ಮಾಡಲಿಕ್ಕೆ ನಮ್ಮ ಹೋಮಿಯೋಪತಿಯಲ್ಲಿ ಅಡ್ವಾನ್ಸ್ಡ್ ಹೋಮಿಯೋಪತಿ ಚಿಕಿತ್ಸೆ ಇದೆ. ಅದರ ಜೊತೆಗೆ ಮೂಳೆಗಳು ಮತ್ತು ಅಲ್ಲಿರುವಂಥ ಜಾಯಿಂಟ್ಸಲ್ಲಿರುವಂಥ ಕಾರ್ಟಿಲೇಜು, ಸೊ ಪ್ರತಿಯೊಂದು ಜಾಯಿಂಟ್ ಒಳಗಡೆ ಇರುವಂಥ ಲಿಗಮೆಂಟ್ಸ್ ಆಗಿರ್ಬೋದು, ಎಲುಬುಗಳಾಗಿರ್ಬೋದು, ಅವುಗಳು ಸ್ಟ್ರಾಂಗ್ ಆಗಲಿಕ್ಕೆ ನಮ್ಮಲ್ಲಿ ಮೆಡಿಸಿನ್ಸ್ ಇರುತ್ತಮ್ಮ. ಸೊ ಒಂದ್ಸತಿ ನೀವು ಭೇಟಿ ಮಾಡಿದ್ರೆ ಖಂಡಿತವಾಗ್ಲೂ ಕಂಪ್ಲೀಟಾಗಿ ಕ್ಯೂರ್ ಆಗೋ ರೀತಿ, ಜೊತೆಗೆ ಯಾವುದೇ ರೀತಿ ಅಡ್ಡ ಪರಿಣಾಮಗಳು ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರೋ ಹಾಗೆಯೇ ಆರಾಮಾಗಿ ಕಂಪ್ಲೀಟಾಗಿ ಕ್ಯೂರ್ ಮಾಡ್ಬೋದಮ್ಮ. ಧನ್ಯವಾದಗಳು. ಮತ್ತೊಂದು ಕರೆ ಇದೆ. ಹಲೋ ನಮಸ್ತೆ, ನಮಸ್ಕಾರ, ಹೇಳಿ. ಮಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನನ್ನ ಧ್ವನಿ ನಿಮ್ಗೆ ಕೇಳಿಸ್ತಾ ಇದೆಯಾ? ಓಕೆ ಮಾ, ಹೇಳಿ, ಎಲ್ಲಿಂದ ಕರೆ ಮಾಡ್ತಾ ಇರೋದು? ನಾವು ಕುಂದಾಪುರದಿಂದ. ನಿಮ್ಮ ಹೆಸರು? ಹಾ ಕೇಳಿಸ್ತಿದೆ. ನಿಮ್ಮ ಟಿವಿ ವಾಲ್ಯೂಮ್ ಸಂಪೂರ್ಣವಾಗಿ ಮ್ಯೂಟ್ ಮಾಡಿ ಮಾತಾಡಿಮ್ಮ. ನಿಮ್ಮ ಹೆಸರು ತಿಳಿಸ್ಕೊಡಿ. ನಿಮ್ಮ ಹೆಸರು ತಿಳಿಸ್ಕೊಡಿಮ್ಮ. ಹಾ ಕಮ್ಮಿ ಮಾಡಿದೆ. ಎಸ್ ಡಾಕ್ಟರ್ ಕಾರ್ಯಕರ್ತ ಡಾಕ್ಟರ್ ಮತ್ತಷ್ಟು ವಿಚಾರಗಳನ್ನ ತಿಳಿಸ್ಕೊಡಿ. ಕಾರ್ಯಕ್ರಮದ ಬ್ರೇಕ್ ತಗೊಂಡು ವಾಪಸ್ ಆಗ್ತೀನಿ. ಲೈಫ್ ಲೈನ್ ನೇರ ಪ್ರಸಾರ ಕಾರ್ಯಕ್ರಮ ಮುಂದುವರಿಯುತ್ತೆ. ಮತ್ತೊಂದು ಬ್ರೇಕ್ ಆದ್ಮೇಲೆ ನಗರದ ದೊಡ್ಡ ದೊಡ್ಡ ರೌಡಿಗಳು ಹೆದರ್ತಾರೆ ನಿನ್ನ ಅಪ್ಪನಿಗೆ. ಹಾಗಾದ್ರೆ ಈ ಪುಟ್ಟ ಪುಟ್ಟ ಸೊಳ್ಳೆಗಳಿಗೆ ನಿಮ್ ಭಯ ಇಲ್ಲ ಯಾಕೆ? ಪುಟ್ಟ ಸೊಳ್ಳೆಗಳು ಎಲ್ಲಕ್ಕಿಂತ ಹೆಚ್ಚು ಹೆದರೋದು ಗುಡ್ ನೈಟ್ ಗ್ರೀನ್ ಶಕ್ತಿಗೆ. ಗುಡ್ ನೈಟ್ ನ 94% ನೈಸರ್ಗಿಕ ಗ್ರೀನ್ ಶಕ್ತಿ ಕಾಯಿಲ್, ನೇಚರ್ ಮತ್ತು ಆಕ್ಟಿವ್ ಮಾಲಿಕ್ಯೂಲ್ಸ್ ನ ಪ್ರಬಲ ಶಕ್ತಿ ಕಾಯಿಲ್ ನ ಒಳಗೆ, ಅಂದ್ರೆ ಸೊಳ್ಳೆಗಳು ಹೊರಗೆ. ಗ್ರೀನ್ ಶಕ್ತಿ ಒಳಗೆ ಸೊಳ್ಳೆಗಳು ಹೊರಗೆ. ಹಿಂದೆ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗೆ ಬನ್ನಿ. ನಿಮ್ಮಲ್ಲಿರೋ ಹಳೆ ಚಿನ್ನ ಆಗ್ಲಿ ಅಥವಾ ನೀವ್ ಅಡ ಇಟ್ಟಿರೋ ಚಿನ್ನ ಆಗ್ಲಿ, ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ಕೂಡಲೇ ಬಾಕಿ ಹಣವನ್ನ ನಿಮ್ಮ ಕೈಗಿಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ. ಡೊಮಿನೋಸ್ ಸ್ಪೆಷಾಲಿಟಿ ಚಿಕನ್, ವಿಂಗ್ಸ್, ಮೀಟ್ ಬಾಲ್ಸ್, ಬೋನ್ಲೆಸ್ ವಿಂಗ್ಸ್, ಲೋಡೆಡ್ ವಿತ್ ಎಕ್ಸಾಟಿಕ್ ಫ್ಲೇವರ್ಸ್, ಸ್ಟಾರ್ಟ್ಸ್ ಅಟ್ 99. ನಿಮ್ಮ ಕನಸಿಗೆ ಹಣ ಒಂದು ಅಡ್ಡಿಯಾಗಬಹುದಾ? ಅಟ್ಟಿಕಾ ಗೋಲ್ಡ್ ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡುತ್ತಾರೆ. ಅಟ್ಟಿಕಾ ಗೋಲ್ಡ್ ಕಂಪನಿಯಲ್ಲಿ ಜರ್ಮನ್ ಟೆಕ್ನಾಲಜಿನೊಂದಿಗೆ ಪ್ಯೂರಿಟಿ ಚೆಕ್ ಮಾಡ್ತಾರೆ. ಅಟ್ಟಿಕಾ ಗೋಲ್ಡ್ ಕಂಪನಿ, ನಿಮ್ಮ ಕನಸುಗಳು ನನಸಾಗಲಿ. Mm-hmm.
ವಿರಾಮ ನಂತರ ಲೈಫ್ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಹೆಸ್ಟಾಕ್ನಿನ ಫಸ್ಟ್ ಸ್ಟೇಜ್ ಆಫ್ ಆರ್ಥ್ರೈಟಿಸ್ ಸಮಸ್ಯೆ ಇರೋರಿಗೆ ಅವೆಲ್ಲ ಸಿಂಪ್ಟಮ್ಸ್ಗಳಿರುತ್ತೆ ಡಾಕ್ಟರ್? ಜನ್ರಲಿ ಏನಾಗುತ್ತೆ ಅಂತಂದರೆ, ಈಗ ಆಸ್ಟಿಯೋ ಆರ್ಥ್ರೈಟಿಸ್ ಆಗಿರ್ಬೋದು, ರುಮೆಟೆಡ್ ಆರ್ಥ್ರೈಟಿಸ್ ಆಗಿರ್ಬೋದು, ಅಥವಾ ಗೌಟ್ ಆರ್ಥ್ರೈಟಿಸ್ ಆಗಿರ್ಬೋದು, ಅಥವಾ ಸೋರಿಯಾಟಿಕ್ ಆರ್ಥ್ರೈಟಿಸ್ ಆಗಿರ್ಬೋದು. ಸೊ ಪ್ರತಿಯೊಂದು ರೀತಿಯಾದ ಆರ್ಥ್ರೈಟಿಸ್ ಇದ್ದಾಗ ಸ್ಟಾರ್ಟಿಂಗ್ ಸ್ಟೇಜಸ್ಸಲ್ಲಿ ಏನಾಗುತ್ತೆ ಅಂದರೆ, ಕೇವಲ ಆ ಜಾಯಿಂಟಲ್ಲಿ ನೋವು ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಸೀರೋ ನೆಗೆಟಿವ್ ಆರ್ಥ್ರೈಟಿಸು ಅದನ್ನು ಹೊರತುಪಡಿಸಿದ್ರೆ ರುಮೆಟೆಡ್ ಆರ್ಥ್ರೈಟಿಸಲ್ಲಿ ಮಾತ್ರ ಏನಾಗುತ್ತೆ, ಮಲ್ಟಿಪಲ್ ಜಾಯಿಂಟ್ಸಲ್ಲಿ ನೋವುಗಳು ಕಾಣಿಸ್ಕೊಳ್ತಾ ಇರುತ್ತೆ. ಅಂದರೆ ಕೈ ಬೆರಳುಗಳಲ್ಲಿ ಎಲ್ಲವೂ ಮೂಳೆಗಳು ನೋವು ಕಾಣಿಸ್ಕೊಳ್ತಾ ಇರುತ್ತೆ, ಕಾಲ್ ಬೆರಳುಗಳನ್ನ ಜಾಯಿಂಟ್ಸ್ಗಳಲ್ಲಿ ನೋವು ಸ್ಟಾರ್ಟಿಂಗ್ ಸ್ಟೇಜಸ್ಸಲ್ಲಿ ಕಾಣಿಸ್ಕೊಳ್ತಾ ಇರುತ್ತೆ. ಅದರ ಜೊತೆ ಜೊತೆಗೆ ನೋವುಗಳ ಜೊತೆ ಜೊತೆಗೆ ಆ ಭಾಗ ಯಾವ ಜಾಯಿಂಟಲ್ಲಿ ತುಂಬ ನೋವಿದೆ ಅಲ್ಲಿ ಸ್ವಲ್ಪ ಊತ ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಜನ್ರಲಿ ಏನಾಗುತ್ತೆ, ಮಣಕಾಲಲ್ಲಿ ಏನಾದರೂ ಸ್ಟಾರ್ಟಿಂಗ್ ಸ್ಟೇಜಸ್ಸಲ್ಲಿ ಆರ್ಥ್ರೈಟಿಸ್ ನಾವು ನೋಡಿದಾಗ, ಸೊ ತುಂಬಾ ಓಡಾಡಿದ್ರು ಅಥವಾ ಅತಿ ಹೆಚ್ಚಾಗಿ ಜರ್ನಿ ಮಾಡಿದ್ರು ಅಂದಾಗ ಮಣಕಾಲು ಊತ ಬರುವಂಥದ್ದು, ಮಣಕಾಲು ನೋವು ಕಾಣಿಸ್ಕೊಳ್ಳುವಂಥದ್ದು, ಅಥವಾ ಅತಿ ಹೆಚ್ಚಾಗಿ ಕೆಲಸ ಮಾಡಿದಾಗ ಏನಾಗುತ್ತೆ, ಭುಜಗಳು ಜಾಯಿಂಟ್ ತುಂಬ ನೋವಾಗುವಂಥದ್ದು, ಊತ ಬರುವಂಥದ್ದು ನೋಡ್ತಾ ಇರ್ತೀವಿ. ಸೊ ಸ್ವಲ್ಪ ರೆಸ್ಟ್ ಮಾಡಿದ ಕೂಡಲೇ ಅಥವಾ ಮಲ್ಕೊಂಡು ಅಥವಾ ಸ್ವಲ್ಪ ಮಟ್ಟಿಗೆ ಏನಾದರೂ ಮಾಲಿಶ್ ಮಾಡ್ಕೊಳ್ತಾ ಇದ್ರು, ಮಸಾಜ್ ಮಾಡ್ಕೊಳ್ತಾ ಇದ್ರು, ಯಾವುದೇ ರೀತಿಯಾದ ಆಯಿಲ್ ಹಚ್ಕೊಳ್ತಾ ಇದ್ರು ಅಂದರೆ ತಕ್ಕ ಮಟ್ಟಿಗೆ ಸ್ವಲ್ಪ ಕಡಿಮೆ ಆಗುವಂಥದ್ದು. ಸೊ ಇದು ಮೊದಲನೇ ಹಂತದಲ್ಲಿ ಇರುವಂಥದ್ದು. ಜೊತೆಗೆ ಮೊದಲನೇ ಹಂತದಲ್ಲಿ ಆರ್ಥ್ರೈಟಿಸ್ ಇದ್ದಾಗ ಏನಾಗುತ್ತೆ, ಒಂದು ಎರಡು ದಿನ ಮಾತ್ರ ಆರ್ಥ್ರೈಟಿಸ್ ಇರುತ್ತೆ, ತದನಂತರ ಒಂದು ಎರಡು ಮೂರು ತಿಂಗಳು ಬಿಟ್ಟು ಮತ್ತೆ ಬಿಟ್ಟು ಬಿಟ್ಟು ಕಾಣಿಸ್ಕೊಳ್ತಾ ಹೋಗ್ತಾ ಇರುತ್ತೆ ನೋವುಗಳು. ಸೊ ಎರಡನೇದಾಗಿ, ಎರಡನೇ ಸ್ಟೇಜಲ್ಲಿ ಈ ಆರ್ಥ್ರೈಟಿಸ್ ಕಾಣಿಸ್ಕೊಂಡಾಗ ಏನಾಗುತ್ತೆ ಅಂತಂದರೆ, ನೋವಿನ ಮಾತ್ರೆಗಳು ತೆಗೆದುಕೊಂಡಾಗ ಮಾತ್ರನೇ ನೋವು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಇರುತ್ತೆ, ಇಲ್ಲದಿದ್ದರೆ ಮತ್ತೆ ನೋವುಗಳು ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಯಾವುದೇ ಭಾಗದಲ್ಲಿ ಯಾವುದೇ ಒಂದು ಜಾಯಿಂಟಲ್ಲಿ ನೋವು ಕಾಣಿಸ್ಕೊಳ್ತಾ ಇದೆ ಅಥವಾ ಊತ ಬರ್ತಾ ಇದೆ, ಜೊತೆಗೆ ಸತತವಾಗಿದೆ ಅಥವಾ ಬಿಟ್ಟು ಬಿಟ್ಟು ಪದೇ ಪದೇ ಕಾಣಿಸ್ಕೊಳ್ತಾ ಇದೆ ಅಂತಂದಾಗ, ಖಂಡಿತವಾಗ್ಲೂ ಅದಕ್ಕೆ ಸೂಕ್ತವಾದ ಕೆಲವೊಂದು ರಕ್ತ ಪರೀಕ್ಷೆಗಳನ್ನಾಗಿರಲಿ ಎಕ್ಸ್ರೇ ಆಗಿರಲಿ ಮಾಡಿಸ್ಬೇಕಾಗತ್ತೆ. ಇನ್ನು ಮೂರನೇ ಹಂತದಲ್ಲಿ ಆರ್ಥ್ರೈಟಿಸ್ ಸಮಸ್ಯೆ ಇದ್ದಾಗ ಏನಾಗುತ್ತೆ ಅಂದರೆ, ಕಂಪ್ಲೀಟಾಗಿ ಆ ಮಣಕಾಲು ಅಲ್ಲಿ ಅಕಸ್ಮಾತ್ ಮೂರನೇ ಹಂತದಲ್ಲಿ ಆರ್ಥ್ರೈಟಿಸ್ ಇತ್ತು ಅಂದಾಗ ಮಣಕಾಲು ಮಡಚಲಿಕ್ಕೆ ತುಂಬ ಕಷ್ಟ ಆಗುವಂಥದ್ದು, ಕಾಲುಗಳು ಮಡಚಲಿಕ್ಕೆ ತುಂಬ ಕಷ್ಟ ಆಗುವಂಥದ್ದು, ಚೇರ್ ಮೇಲೆ ಕೂತ್ಕೊಳ್ಬೇಕು, ಕೆಳಗಡೆ ನೆಲದ ಮೇಲೆ ಕೂತ್ಕೊಳ್ಳೋಕೆ ಆಗದೆ ಇರುವಂಥದ್ದು, ಜೊತೆಗೆ ಇಂಡಿಯನ್ ಟಾಯ್ಲೆಟ್ ಯೂಸ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗುವಂಥದ್ದು. ಸೊ ಈ ಎಲ್ಲ ಸಮಸ್ಯೆಗಳು ಮೂರನೇ ಹಂತದಲ್ಲಿ ಆರ್ಥ್ರೈಟಿಸ್ ಸಮಸ್ಯೆ ಇದ್ದಾಗ ಕಾಣಿಸ್ಕೊಳ್ಳುವಂಥದ್ದು. ಅಕಸ್ಮಾತಾಗಿ ಈ ಮೂರನೇ ಹಂತದಲ್ಲಿ ಇರುವಂಥ ಆರ್ಥ್ರೈಟಿಸು ಕೈ ಬೆರಳಲ್ಲಿ ಅಥವಾ ಮಣಕೈ ಅಥವಾ ಎಲ್ಬೋ ಜಾಯಿಂಟಲ್ಲಿ ಅಥವಾ ಭುಜದ ಜಾಯಿಂಟಲ್ಲಿ ಕಾಣಿಸ್ಕೊಂಡಾಗ ಏನಾಗುತ್ತೆ, ಕೈ ಎತ್ತಲಿಕ್ಕೆ ತುಂಬ ಕಷ್ಟ ಆಗುವಂಥದ್ದು, ಸ್ವಲ್ಪ ಮಟ್ಟಿಗೆ ಕೈ ಎತ್ತಿದ್ರೂ ಕೂಡ ವಿಪರೀತ ಭುಜಗಳಲ್ಲಿ ನೋವು ಕಾಣಿಸ್ಕೊಳ್ಳುವಂಥದ್ದು, ಮಣಕೈಯಲ್ಲಿ ಎಲ್ಬೋ ಜಾಯಿಂಟಲ್ಲಿ ತುಂಬ ನೋವು ಕಾಣಿಸ್ಕೊಳ್ಳುವಂಥದ್ದು, ಪಾದದಲ್ಲಿ ತುಂಬ ನೋವು ಕಾಣಿಸ್ಕೊಳ್ಳುವಂಥದ್ದು. ಸೊ ಇವೆಲ್ಲ ಮೂರನೇ ಹಂತದಲ್ಲಿರುವಾಗ ಆರ್ಥ್ರೈಟಿಸ್ ನಾವು ನೋಡುವಂಥದ್ದು. ಜೊತೆಗೆ ನಾಲ್ಕನೇ ಹಂತದಲ್ಲಿ ಅಕಸ್ಮಾತ್ ಯಾವುದೇ ರೀತಿ ಆರ್ಥ್ರೈಟಿಸ್ ಇತ್ತು, ಆಸ್ಟಿಯೋ ಆರ್ಥ್ರೈಟಿಸ್ ಆಗಿರ್ಬೋದು, ರುಮೆಟೆಡ್ ಆರ್ಥ್ರೈಟಿಸ್ ಆಗಿರ್ಬೋದು, ಅಥವಾ ಸೋರಿಯಾಟಿಕ್ ಆರ್ಥ್ರೈಟಿಸ್ ಗೌಟ್ ಆಗಿರ್ಬೋದು, ಅಥವಾ ನಾವು ನೋಡುವಂಥ ಸೀರೋ ನೆಗೆಟಿವ್ ಆರ್ಥ್ರೈಟಿಸ್ ಆಗಿರ್ಬೋದು, ಸೊ ಇವುಗಳಲ್ಲಿ ಯಾವುದೇ ಆರ್ಥ್ರೈಟಿಸ್ ನಾಲ್ಕನೇ ಹಂತದಲ್ಲಿ ಇತ್ತು ಅಂತಂದಾಗ, ಯಾವುದೇ ರೀತಿ ಪೇನ್ ಮಾತ್ರೆಗಳು ತೆಗೆದುಕೊಂಡ್ರೂ ಕೂಡ ಒಂದು ಗಂಟೆ ಅಥವಾ ಎರಡು ಗಂಟೆ ಮಾತ್ರ ಕಡಿಮೆ ಆಗುತ್ತೆ, ತದನಂತರ ಮತ್ತೆ ಸಿವಿಯರ್ ಆಗಿ ತುಂಬಾ ವಿಪರೀತವಾಗಿ ನೋವು ಕಾಣಿಸ್ಕೊಳ್ತಾ ಹೋಗುತ್ತೆ. ಜೊತೆಗೆ ನಾಲ್ಕನೇ ಹಂತದಲ್ಲಿ ಆರ್ಥ್ರೈಟಿಸ್ದು ಪೇಯ್ನ್ ಆಗಿರ್ಬೋದು ಅಥವಾ ಊತ ನೋವು ಊತ ಇದ್ದಾಗ ಏನಾಗುತ್ತೆ, ಇಂಜೆಕ್ಷನ್ಸ್ ತೆಗೆದುಕೊಂಡಾಗ ಮಾತ್ರನೇ, ನೋವಿನ ಇಂಜೆಕ್ಷನ್ ತೆಗೆದುಕೊಂಡ್ರೆ ಮಾತ್ರನೇ ಕಡಿಮೆ ಆಗ್ತಾ ಇರುತ್ತೆ. ಅದು ಕೇವಲ ಒಂದು ದಿನ ಎರಡು ದಿನ ಅಥವಾ ಒಂದು ವಾರದವರೆಗೂ ಕಡಿಮೆ ಆಗುತ್ತೆ, ತದನಂತರ ಮತ್ತೆ ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಜನ್ರಲಿ ಮೂರನೇ ಹಂತ ಮತ್ತು ನಾಲ್ಕನೇ ಹಂತದಲ್ಲಿ ನೋವು ಏನಾಗುತ್ತೆ, ಇಂಟೆನ್ಸಿಟಿ ಅಥವಾ ತೀವ್ರತೆ ಏನಾಗುತ್ತೆ, ಅತಿ ಹೆಚ್ಚಾಗಿ ಇರ್ತಾ ಹೋಗುತ್ತೆ. ಸೊ ಒಂದು ಟೈಮ್ ನೋವು ಸ್ಟಾರ್ಟ್ ಆಯಿತು ಅಂತಂದರೆ, ಸತತವಾಗಿ ಎರಡು ದಿನ ಅಥವಾ ಮೂರು ದಿನ ಅಥವಾ ಕೆಲವೊಬ್ಬರಲ್ಲಿ ಐದು ದಿನದವರೆಗೂ ಈ ನೋವಾಗಿರ್ಬೋದು, ಊತ ಇರುವಂಥದ್ದು ಕಾಣಿಸ್ಕೊಳ್ತಾ ಇರುತ್ತೆ. ಜನ್ರಲಿ ಈ ಮೂರನೇ ಮತ್ತು ನಾಲ್ಕನೇ ಹಂತದಲ್ಲಿ ಕಾಂಪ್ಲಿಕೇಶನ್ಸ್ ಅತಿ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಈ ನೋವಿನ ಮಾತ್ರೆಗಳು ಅತಿ ಹೆಚ್ಚಾಗಿ ತೆಗೆದುಕೊಳ್ಳೋದ್ರಿಂದ ಕೆಲವೊಬ್ಬರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಹೆಚ್ಚಾಗಿ ಕಾಣಿಸ್ಕೊಳ್ಳುವಂಥದ್ದು, ಕಿಡ್ನಿ ಮೇಲೆ ಸೈಡ್ ಎಫೆಕ್ಟ್ಸ್ಗಳು ತುಂಬ ಕಾಣಿಸ್ಕೊಳ್ಳುವಂಥದ್ದು, ಲಿವರ್ ದಪ್ಪ ಆಗುವಂಥದ್ದು. ಅದರ ಜೊತೆ ಜೊತೆಗೆ ಇಂಪಾರ್ಟೆಂಟ್ ಏನು ಅಂದರೆ, ಅಕಸ್ಮಾತಾಗಿ ಕೈ ಬೆರಳಲ್ಲಿ ತುಂಬಾ ನೋವು ಕಾಣಿಸ್ಕೊಳ್ತಾ ಇತ್ತು, ಕಾಲ್ ಬೆರಳುಗಳಲ್ಲಿ ನೋವು ತುಂಬ ಕಾಣಿಸ್ಕೊಳ್ತಾ ಇತ್ತು ಅಂದಾಗ ಅಲ್ಲಿ ಡಿಫಾರ್ಮಿಟೀಸ್ ಉಂಟಾಗ್ತಾ ಹೋಗುತ್ತೆ. ಅಂದರೆ ಕೈ ಬೆರಳುಗಳು ಸೊಟ್ಟಾಗುವಂಥದ್ದು, ಕಾಲು ಬೆರಳುಗಳು ಕ್ರಾಸ್ ಸೊಟ್ಟಾಗುವಂಥದ್ದು, ಸೊ ಈ ರೀತಿ ಬೋನ್ ಡಿಫಾರ್ಮಿಟೀಸ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ಆಗ ಏನಾಗುತ್ತೆ, ಆ ಕೈಗಳು ಮಡಚಲಿಕ್ಕೆ ತುಂಬ ಕಷ್ಟ ಆಗುವಂಥದ್ದು, ಕಾಲು ಬೆರಳುಗಳು ಮಡಚಲಿಕ್ಕೆ ತುಂಬ ಕಷ್ಟ ಆಗುವಂಥದ್ದು. ಸೊ ಹೀಗೆ ಮೂರನೇ ಮತ್ತು ನಾಲ್ಕನೇ ಹಂತದಲ್ಲಿ ಏನಾಗುತ್ತೆ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಪ್ಲಿಕೇಶನ್ಸ್ ನಾವು ನೋಡ್ತಾ ಹೋಗುವಂಥದ್ದು.
ಆರ್ಥರೈಟಿಸ್ ಸಮಸ್ಯೆ ಇರೋ ಯಾವ ರೀತಿ ಕ್ಯಾಲ್ಶಿಯಂ ಫುಡ್ಸ್ನ ತಗೊಳ್ಬೇಕು ಡಾಕ್ಟರ್? ಜನ್ರಲಿ ಈ ಆರ್ಥರೈಟಿಸ್ ಸಮಸ್ಯೆ ಇದೆ ಅಂತಂದಾಗ ಯಾವ ಥರದ ಆರ್ಥರೈಟಿಸ್ ಇದೆ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈಗ ಉದಾಹರಣೆಗೆ ಆಸ್ಟಿಯೋ ಆರ್ಥರೈಟಿಸ್ ಇತ್ತು ಅಂತಂದಾಗ ಕೇವಲ ಕ್ಯಾಲ್ಶಿಯಂ ಇರುವಂಥ ಆಹಾರ ತೆಗೆದುಕೊಂಡ್ರೆ ಸಾಲದು, ವಿಟಮಿನ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕ್ಯಾಲ್ಶಿಯಂ ಅಬ್ಸಾರ್ಬ್ ಆಗಬೇಕು ಅಥವಾ ಕ್ಯಾಲ್ಶಿಯಂ ನಮ್ಮ ಮೂಳೆಗಳಿಗೆ ಹೋಗಿ ತಲುಪಬೇಕು ಅಂತಂದಾಗ ನಮ್ಮ ಥೈರಾಯ್ಡ್ ಗ್ರಂಥಿಯಿಂದ ಕೆಳಗೆ ಇರುವಂಥ ಕತ್ ಭಾಗದಲ್ಲಿ ಥೈರಾಯ್ಡ್ ಗ್ರಂಥಿನ ಕೆಳಗಡೆನೆ ಪ್ಯಾರಥೈರಾಯ್ಡ್ ಗ್ರಂಥಿ ಅಂತ ಇರುತ್ತೆ. ಸೊ ಈ ಪ್ಯಾರಥೈರಾಯ್ಡ್ ಗ್ರಂಥಿ ಏನು ಮಾಡುತ್ತೆ ಅಂದರೆ ನಾವು ಏನು ಆಹಾರದಲ್ಲಿ ಈಗ ಹಾಲಲ್ಲಿ ಕ್ಯಾಲ್ಶಿಯಂ ಅತಿ ಹೆಚ್ಚಾಗಿರುತ್ತೆ, ಮೊಟ್ಟೆಯಲ್ಲಿ ಕ್ಯಾಲ್ಶಿಯಂ ಇರುತ್ತೆ, ಅದರ ಜೊತೆ ಜೊತೆಗೆ ಈ ಮೊಸರಲ್ಲಿ ಕ್ಯಾಲ್ಶಿಯಂ ಇರುತ್ತೆ. ಸೊ ಈ ಕ್ಯಾಲ್ಶಿಯಮನ್ನು ಉಪಯೋಗಿಸ್ಕೊಳ್ಬೇಕು ನಮ್ಮ ಬಾಡಿ ಅಂತಂದಾಗ ಈ ಪ್ಯಾರಥೈರಾಯ್ಡ್ ಗ್ರಂಥಿಯಿಂದ ಉತ್ಪತ್ತಿಯಾಗುವಂಥ ಹಾರ್ಮೋನ್ಸ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಹಾರ್ಮೋನ್ಸ್ಗಳು ಕರೆಕ್ಟಾಗಿ ಉತ್ಪತ್ತಿ ಆಗ್ತಾ ಇದ್ದು ಸಮತೋಲನದಲ್ಲಿ ಇದ್ದಾಗ ಮಾತ್ರ ಆಹಾರದಲ್ಲಿ ತೆಗೆದುಕೊಂಡಿರುವಂಥ ಕ್ಯಾಲ್ಶಿಯಂ ಆಗಿರ್ಬೋದು, ಜೊತೆಗೆ ನಾವೇನು ಕ್ಯಾಲ್ಶಿಯಂ ಮಾತ್ರೆಗಳನ್ನು ಉಪಯೋಗಿಸ್ತಾ ಇರ್ತೀವಿ ಅದು ನಮ್ಮ ದೇಹಕ್ಕೆ, ನಮ್ಮ ಎಲುಬುಗಳಿಗೆ, ಹಲ್ಲುಗಳಿಗೆ, ನಮ್ಮ ಮಾಂಸಖಂಡಗಳಿಗೆ ಹೋಗಿ ತಲುಪುವಂಥದ್ದು. ಸೊ ಪ್ಯಾರಥೈರಾಯ್ಡ್ ಹಾರ್ಮೋನ್ಸ್ಗಳಲ್ಲೇ ವ್ಯತ್ಯಾಸ ಆಗ್ತಾ ಇತ್ತು ಅಥವಾ ನಮ್ಮ ಮೂಳೆಗಳಲ್ಲಿ ಏನಾಗುತ್ತೆ ಈ ವೈಟಮಿನ್ ಡಿ ಬಹಳನೇ ಕಡಿಮೆ ಇತ್ತು ನಮ್ಮ ದೇಹದಲ್ಲಿ ಅಂತಂದಾಗ ಕ್ಯಾಲ್ಶಿಯಂ ಖಂಡಿತವಾಗ್ಲೂ ಅಬ್ಸಾರ್ಪ್ಷನ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಎಷ್ಟೇ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ 2 ವರ್ಷ 3 ವರ್ಷದಿಂದ ತೊಗೊಳ್ತಾ ಇದ್ರು ಮೂಳೆಗಳ ನೋವು ಹಾಗೆ ಉಳ್ಕೊಂಡ್ಬಿಡುತ್ತೆ. ಸೊ ಇದು ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಆಹಾರದಲ್ಲಿ ಆಸ್ಟಿಯೋಆರ್ಥರೈಟಿಸಲ್ಲಿ ಇದ್ದಾಗ ಏನಾಗುತ್ತೆ, ಪ್ರತಿದಿನ ಅಟ್ಲೀಸ್ಟ್ 1-15 ನಿಮಿಷ ವಾಕಿಂಗ್ ಮಾಡುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದರ ಜೊತೆ ಜೊತೆಗೆ ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ಮೊಟ್ಟೆ ಆಗಿರ್ಬೋದು ತೆಗೆದುಕೊಡೋದು ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ತೂಕ ಅತಿ ಹೆಚ್ಚಾಗದೇ ಇರುವಂಗೆ ನೋಡಬೇಕಾಗತ್ತೆ ಆಸ್ಟಿಯೋಆರ್ಥರೈಟಿಸಲ್ಲಿ. ಇನ್ನು ರುಮಟಾಯ್ಡ್ ಆರ್ಥರೈಟಿಸ್ ಇದ್ದಾಗ ಖಂಡಿತವಾಗ್ಲೂ ಅದು ಆಟೋ ಇಮ್ಯೂನ್ ಡಿಸಾರ್ಡರ್ ಆಗಿರೋದ್ರಿಂದ ಸೊ ನಮ್ಮ ದೇಹದಲ್ಲಿರುವಂಥ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ಕೊಳ್ಬೇಕಾಗತ್ತೆ. ಸೊ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಬೇಕು ಅಂತಂದಾಗ ಒತ್ತಡವನ್ನು ಕಡಿಮೆ ಮಾಡ್ತಾ ಹೋಗಬೇಕಾಗತ್ತೆ. ಅದರ ಜೊತೆ ಜೊತೆಗೆ ಸ್ಟ್ರೆಸ್ ಲೆವೆಲ್ಸನ್ನು ಎಷ್ಟು ಕಡಿಮೆ ಮಾಡ್ಕೊಳ್ತಾರೋ ಅಷ್ಟು ರುಮಟಾಯ್ಡ್ ಆರ್ಥರೈಟಿಸ್ ಪೇಷಂಟ್ಸ್ಗೆ ತುಂಬ ಒಳ್ಳೆಯದು. ಒಂದು ಎರಡನೇದಾಗಿ ಆಹಾರದಲ್ಲಿ ಏನಾಗುತ್ತೆ, ರುಮಟಾಯ್ಡ್ ಆರ್ಥರೈಟಿಸ್ ಇದ್ದಾಗ ಕೇವಲ ಹಾಲು ತೆಗೆದುಕೊಳ್ಳೋದಷ್ಟೇ ಅಲ್ಲ, ಸೊಪ್ಪುಗಳನ್ನು ಅತಿ ಹೆಚ್ಚಾಗಿ ಉಪಯೋಗಿಸ್ಬೇಕಾಗತ್ತೆ. ಈ ಸೊಪ್ಪುಗಳು ಅಂತಂದಾಗ ಅದನ್ನು ಹಸಿದು ತೆಗೆದುಕೊಳ್ಬೇಕಾಗತ್ತೆ. ಸೊ ಅಕಸ್ಮಾತಾಗಿ ಅದಕ್ಕೆ ನಾವು ಸಾಂಬಾರ್ ಮಾಡಿ ತೆಗೆದುಕೊಳ್ತಾ ಇದ್ವಿ ಅಥವಾ ಪಲ್ಯ ಮಾಡಿ ತೆಗೆದುಕೊಳ್ತಾ ಇದ್ವಿ ಅಂದರೆ ಖಂಡಿತವಾಗ್ಲೂ ಅದರಲ್ಲಿರುವಂಥ ವೈಟಮಿನ್ಸ್ ಆಗಿರ್ಬೋದು, ಫೋಲಿಕ್ ಆ್ಯಸಿಡ್ ಆಗಿರ್ಬೋದು ಅದು ಅದರಲ್ಲಿ ಸಿಗೋದೇ ಇಲ್ಲ. ಸೊ ಕೇವಲ ಫೈಬರ್ ಮಾತ್ರ ಉಳ್ಕೊಳ್ಳುತ್ತೆ. ಸೊ ಆ ಕಾರಣಕ್ಕಾಗಿ ಹಸಿದು ಸೊಪ್ಪು ಕೇವಲ 1 ಚಿಕ್ಕ ಕಪ್ ತೆಗೆದುಕೊಂಡ್ರು, ವಾರದಲ್ಲಿ 1-3 ಸತಿ ತೆಗೆದುಕೊಂಡ್ರು ತುಂಬ ಒಳ್ಳೆಯದು. ಅದರ ಜೊತೆ ಜೊತೆಗೆ ರುಮಟಾಯ್ಡ್ ಆರ್ಥರೈಟಿಸ್ ಇರೋ ಪೇಷಂಟ್ಸು ಕುತ್ಕೊಂಡಲ್ಲೇ ಎದ್ದು ಓಡಾಡಲಿಕ್ಕೆ ಆಗ್ತಿಲ್ಲ ಅನ್ನೋರು ಅಟ್ಲೀಸ್ಟ್ ಕುತ್ಕೊಂಡಲ್ಲೇ ಕೆಲವೊಂದು ಎಕ್ಸಸೈಸ್ಗಳು ಮಾಡಬೇಕಾಗತ್ತೆ, ಮೊಣಕಾಲ್ಗಾಗಿರ್ಬೋದು, ಕೈಗಳಾಗಿರ್ಬೋದು, ಕಾಲುಗಳಿಗಾಗಿರ್ಬೋದು ಕೆಲವೊಂದು ಎಕ್ಸಸೈಸ್ ಅಟ್ಲೀಸ್ಟ್ 1-15 ನಿಮಿಷ ಪ್ರತಿದಿನ ಎಕ್ಸಸೈಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಅದರ ಜೊತೆಗೆ ಒಂದು ಹಣ್ಣು ತೆಗೆದುಕೊಡೋದು ಕೂಡ ರುಮಟಾಯ್ಡ್ ಆರ್ಥರೈಟಿಸ್ ಪೇಷಂಟ್ಸಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಗೌಟಿ ಆರ್ಥರೈಟಿಸ್ ಇದ್ದಾಗ ಏನಾಗುತ್ತೆ, ಖಂಡಿತವಾಗ್ಲೂ ಮದ್ಯಪಾನ ಮಾಡ್ತಾ ಇದ್ರು ಅಥವಾ ಧೂಮಪಾನ ಮಾಡ್ತಾ ಇದ್ರು ಅಂದರೆ ಅದನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕಾಗತ್ತೆ. ಇಲ್ದಿದ್ರೆ ಏನಾಗುತ್ತೆ, ಈ ಯೂರಿಕ್ ಆ್ಯಸಿಡ್ ಪ್ರಮಾಣ ಇನ್ನೂ ವಿಪರೀತ ಆಗ್ತಾ ಆಗ್ತಾ ಏನಾಗುತ್ತೆ, ಪ್ರತಿ ಒಂದು ಮೂಳೆಗಳಲ್ಲೂ ಹೋಗಿ ಈ ಯೂರಿಕ್ ಆ್ಯಸಿಡ್ ಪ್ರಮಾಣ ಅತಿ ಹೆಚ್ಚಾಗ್ತಾ ಹೋಗುತ್ತೆ. ಅದರ ಜೊತೆ ಜೊತೆಗೆ ಗೌಟಿ ಆರ್ಥರೈಟಿಸ್ ಇದ್ದವರು ನಾನ್ ವೆಜ್ಜನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕಾಗತ್ತೆ. ಎಸ್ಪೆಷಲಿ ಮಟನ್ ಆಗಿರ್ಬೋದು ಅಥವಾ ಚಿಕನ್ ಆಗಿರ್ಬೋದು, ಇದನ್ನು ಕಂಪ್ಲೀಟಾಗಿ ಎಷ್ಟು ಅವಾಯ್ಡ್ ಮಾಡ್ತಾರೋ ಅಷ್ಟು ಗೌಟಿ ಆರ್ಥರೈಟಿಸ್ ಇರೋರಿಗೆ ಅದು ಅನುಕೂಲಕರ ಆಗ್ತಾ ಹೋಗುತ್ತೆ. ಜೊತೆಗೆ ಗೌಟಿ ಆರ್ಥರೈಟಿಸ್ ಇರೋರಲ್ಲಿ ಏನಾಗುತ್ತೆ, ಯೂಶ್ವಲಿ ತೂಕ ಹೆಚ್ಚಾಗದೇ ಇರುವಂಗೆ ನೋಡ್ಕೊಳ್ತಾ ಇರಬೇಕಾಗತ್ತೆ. ಸೊ ತೂಕ ಎಷ್ಟು ಕಡಿಮೆ ಇರ್ತಾರೋ ಅಷ್ಟು ಗೌಟಿ ಆರ್ಥರೈಟಿಸ್ ಇರೋರಿಗೆ ತುಂಬ ಒಳ್ಳೇದಾಗ್ತಾ ಹೋಗುತ್ತೆ. ಎಷ್ಟು ಮತ್ತಷ್ಟು ವಿಚಾರಗಳನ್ನ ತಿಳಿಸ್ಕೊಡಿ. ಕಾರ್ಯಕ್ರಮ ಬ್ರೇಕ್ ತಗೊಂಡು ವಾಪಸ್ ಆಗ್ತೀನಿ. ಲೈಫ್ ಲೈನ್ ನೇರಪ್ರಸಾರ ಕಾರ್ಯಕ್ರಮ ಮುಂದುವರಿಯುತ್ತೆ. ಮತ್ತೊಂದು ಬ್ರೇಕ್ ಆದ್ಮೇಲೆ ಆಡೋಕೆ ಹೋಗಿಲ್ವಾ? ಹೋದ್ರೆ ನಿಮ್ಮನ್ನು ರಕ್ಷಿಸೋರು ಯಾರು? ಯಾರು ರಕ್ಷಿಸೋರು? ಯಾರಿಂದ? ಈ ಹಠಮಾರಿ ಸೊಳ್ಳೆಗಳಿಂದ. ಮನೆ ಬಿಟ್ಟು ಓಡೋದೇ ಇಲ್ಲ ಹಠಮಾರಿ ಸೊಳ್ಳೆ. ನೋಡಿ, ಗುಡ್ ನೈಟ್ ನ 50% ಪವರ್ ಹೆಚ್ಚಿದಾಗ ಸೊಳ್ಳೆ ಮನೆ ಮಾತ್ರವಲ್ಲ ಪ್ರಪಂಚವನ್ನೇ ಬಿಟ್ಟು ಓಡಿ ಹೋಗುತ್ತೆ. ಈಗ 50% ಅಧಿಕ ಪವರ್ಫುಲ್ ಮಾಲಿಕ್ಯೂಲ್ಸ್, ಹೊಸ ಶಕ್ತಿಶಾಲಿ ಗುಡ್ ನೈಟ್ ಪವರ್ ಆಕ್ಟಿವ್ ಪ್ಲಸ್. ನಾರ್ಮಲ್ ಮೋಡ್ ಹಠಮಾರಿ ಸೊಳ್ಳೆಗಳನ್ನು ಓಡಿಸುತ್ತೆ ಮತ್ತು ಆಕ್ಟಿವ್ ಮೋಡ್ ಹಠಮಾರಿಯಿಂದ ಹಠಮಾರಿ ಸೊಳ್ಳೆಗಳನ್ನು. ಅಧಿಕ ಪವರ್ ಪುಷ್ ಮಾಡಿ ಅಧಿಕ ಖುಷಿ ಪಡಿ. ಗುಡ್ ನೈಟ್ ಪವರ್ ಆಕ್ಟಿವ್ ಪ್ಲಸ್. ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗೆ ಬನ್ನಿ. ನಿಮ್ಮಲ್ಲಿರೋ ಹಳೆ ಚಿನ್ನ ಆಗ್ಲಿ ಅಥವಾ ನೀವು ಅಡ ಇಟ್ಟಿರೋ ಚಿನ್ನ ಆಗ್ಲಿ, ತಕ್ಷಣ ಬಿಡಿಸಿ
ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ಕೂಡಲೇ ಬಾಕಿ ಹಣವನ್ನ ನಿಮ್ಮ ಕೈಗಿಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ. ಡೊಮಿನೋಸ್ ಸ್ಪೆಷಲಿಟಿ ಚಿಕನ್, ವಿಂಗ್ಸ್, ಮೀಟ್ ಬಾಲ್ಸ್, ಬೋನ್ಲೆಸ್ ವಿಂಗ್ಸ್, ಲೋಡೆಡ್ ವಿತ್ ಎಕ್ಸಾಟಿಕ್ ಫ್ಲೇವರ್ಸ್, ಸ್ಟಾರ್ಟ್ಸ್ ಅಟ್ 99. ನಿಮ್ಮ ಕನಸಿಗೆ ಹಣ ಒಂದು ಅಡ್ಡಿಯಾಗಬಹುದಾ? ಅಟ್ಟಿಕಾ ಗೋಲ್ಡ್ ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡುತ್ತಾರೆ. ಅಟ್ಟಿಕಾ ಗೋಲ್ಡ್ ಕಂಪನಿಯಲ್ಲಿ ಜರ್ಮನ್ ಟೆಕ್ನಾಲಜಿನೊಂದಿಗೆ ಪ್ಯೂರಿಟಿ ಚೆಕ್ ಮಾಡ್ತಾರೆ. ಅಟ್ಟಿಕಾ ಗೋಲ್ಡ್ ಕಂಪನಿ, ನಿಮ್ಮ ಕನಸುಗಳು ನನಸಾಗಲಿ. ವಿರಾಮ ನಂತರ ಲೈಫ್ ನೇರ್ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಡಾಕ್ಟರ್, ಆರ್ಥರೈಟಿಸ್ ಸಮಸ್ಯೆಯರು ಯಾವೆಲ್ಲ ಟೆಸ್ಟ್ಗಳನ್ನ ಫಾಲೋ ಮಾಡಬೇಕು ಡಾಕ್ಟರ್? ಜನರಲಿ ಆಸ್ಟಿಯೋ ಆರ್ಥರೈಟಿಸ್ ಇತ್ತು ಅಂತಂದಾಗ ಎಕ್ಸ್ರೇ ಮಾಡಿಸುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆಸ್ಟಿಯೋ ಆರ್ಥರೈಟಿಸ್ ಅಂದಾಗ ಸುಮಾರು ಜನ ಕೇವಲ ಮೊಣಕಾಲಲ್ಲಿ ಅಷ್ಟೇ ಕಾಣಿಸ್ಕೊಳ್ಳಲ್ಲ. ಸೊ ಸುಮಾರು ಜಾಯಿಂಟ್ಸ್ಗಳಲ್ಲಿ ಹಿಪ್ ಜಾಯಿಂಟ್ ಅಂದರೆ ನಡುವಿನ ಜಾಯಿಂಟ್ ಆಗಿರ್ಬೋದು, ಅಥವಾ ಸೊಂಟ ಭಾಗದಲ್ಲಿರುವಂಥ ಮೂಳೆಗಳಾಗಿರ್ಬೋದು, ಕತ್ತ ಭಾಗದಲ್ಲಿರುವಂಥ ಮೂಳೆಗಳಾಗಿರ್ಬೋದು, ಅಲ್ಲಿ ಕೂಡ ಆರ್ಥರೈಟಿಸ್ ಕಾಣಿಸ್ಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಸೊ ಆ ಕಾರಣಕ್ಕೆ ಎಕ್ಸ್ರೇ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಆಸ್ಟಿಯೋ ಆರ್ಥರೈಟಿಸ್ ಇದ್ದಾಗ ಏನಾಗುತ್ತೆ, ಸೀರಮ್ ಕ್ಯಾಲ್ಶಿಯಂ ಲೆವೆಲ್ಸ್ ಚೆಕ್ ಮಾಡುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ವೈಟಮಿನ್ ಡಿ ಚೆಕ್ ಮಾಡಬೇಕಾಗತ್ತೆ. ಸೊ ಇವುಗಳು ಇಂಪಾರ್ಟೆಂಟ್ ಆಗಿರುವಂಥ ರಕ್ತ ಪರೀಕ್ಷೆ ಆಗುತ್ತೆ. ತದನಂತರ ರುಮೆಟೈಡ್ ಆರ್ಥರೈಟಿಸ್ ಇದ್ದಾಗ ಖಂಡಿತವಾಗ್ಲೂ ಆರ್ ಎ ಫ್ಯಾಕ್ಟರ್ ಅಂತ ಹೇಳ್ತೀವಿ, ಜೊತೆಗೆ ಸಿ ಆರ್ ಪಿ, ಸೊ ಸಿ ರಿಯಾಕ್ಟಿವ್ ಪ್ರೋಟೀನ್, ಸೊ ಈ ಎರಡೂ ರಕ್ತ ಪರೀಕ್ಷೆಗಳನ್ನು ಮಾಡಿಸ್ಬೇಕಾಗತ್ತೆ. ಗೌಟಿ ಆರ್ಥರೈಟಿಸ್ ಇದ್ದಾಗ ಖಂಡಿತವಾಗ್ಲೂ ಅಲ್ಲಿ ಸೀರಮ್ ಯೂರಿಕ್ ಆ್ಯಸಿಡ್ ಮಾಡಿಸ್ಬೇಕಾಗತ್ತೆ. ಸೊ ಇವುಗಳನ್ನು ಹೊರತುಪಡಿಸಿ ಉದಾಹರಣೆಗೆ ಅಕಸ್ಮಾತ್ ಹಾರ್ಮೋನ್ ಪ್ರಾಬ್ಲಮ್ಸ್ಗಳಿಂದನೇ ಈ ಸಮಸ್ಯೆ ಆಗ್ತಾ ಇತ್ತು ಅಂದಾಗ ಹಾರ್ಮೋನ್ಸ್ಗೆ ಸಂಬಂಧಪಟ್ಟಂಗೆ ಥೈರಾಯ್ಡ್ ಹಾರ್ಮೋನ್ಸ್ ಆಗಿರ್ಬೋದು, ಜನರಲಿ ಥೈರಾಯ್ಡ್ ಸಮಸ್ಯೆಗಳಿದ್ದಾಗ ಹೈಪೋಥೈರಾಯ್ಡ್ ಆಗಿರ್ಬೋದು, ಹೈಪರ್ ಥೈರಾಯ್ಡ್ ಆಗಿರ್ಬೋದು, ಅಥವಾ ಡಯಾಬಿಟೀಸ್ ಇತ್ತು, ಅಥವಾ ಪಿ ಸಿ ಒ ಡಿ ಸಮಸ್ಯೆ ಇತ್ತು, ಅಥವಾ ಯಾವುದೇ ರೀತಿ ಹಾರ್ಮೋನ್ಸ್ಗಳ ಸಮಸ್ಯೆ ಇತ್ತು ಅಂದಾಗ ಆಗ ಕೂಡ ಮೂಳೆಗಳಲ್ಲಿರುವಂಥ ಬೋನ್ ಡೆನ್ಸಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಟೆಸ್ಟ್ಗಳನ್ನು ಮಾಡಿಸುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ಪಿ ಸಿ ಒ ಡಿ ಎಲ್ಲ ಇತ್ತು ಅಂದರೆ ಹೊಟ್ಟೆದು ಸ್ಕ್ಯಾನಿಂಗ್ ಮಾಡಿಸುವಂಥದ್ದು ಇಂಪಾರ್ಟೆಂಟ್ ಇರುತ್ತೆ. ಥೈರಾಯ್ಡ್ ಸಮಸ್ಯೆಗಳಿದ್ದಾಗ ಕತ್ತು ಭಾಗದ ಸ್ಕ್ಯಾನಿಂಗ್ ಮಾಡಿಸೋದ್ರ ಜೊತೆ ಜೊತೆಗೆ ಟಿ ತ್ರೀ ಟಿ ಫೋರ್ ಟಿ ಎಸ್ ಎಚ್ ಹಾರ್ಮೋನ್ಸ್ಗಳನ್ನು ಪರೀಕ್ಷೆ ಮಾಡಬೇಕಾಗುತ್ತೆ. ಸೊ ಇವುಗಳು ಇಂಪಾರ್ಟೆಂಟ್ ಆಗಿ ಪರೀಕ್ಷೆಗಳು ಮಾಡಿಸಿದ ಮೇಲೆ ಕೇವಲ ಒಂದು ಟೈಮ್ ಮಾಡಿಸ್ಬಿಟ್ರೆ ಅಲ್ಲ, ಮಾತ್ರೆಗಳು ತೆಗೆದುಕೊಂಡ ನಂತರ ಏನಾಗುತ್ತೆ, ಪ್ರತಿ 3 ತಿಂಗಳು ಅಥವಾ 6 ತಿಂಗಳಿಗೆ ಒಂದ್ಸತಿ ಈ ಚೆಕಪ್ಪನ್ನು ವಾಪಸ್ ಮಾಡಿಸ್ತಾ ಇರಬೇಕಾಗತ್ತೆ. ಸೊ ಆಗ ಒಂದನೇ ಹಂತದಲ್ಲಿ ಇರುವಂಥದ್ದೇ ಆರ್ಥರೈಟಿಸ್ ಇದೆಯಾ, ಅಥವಾ ಮೂರನೇ ಹಂತಕ್ಕೆ ಹೊರಟೋಗಿದೆಯಾ, ಅಥವಾ ಕಡಿಮೆ ಆಗಿದೆಯಾ, ಸೊ ಇದನ್ನು ಖಂಡಿತವಾಗ್ಲೂ ತಿಳ್ಕೊಳ್ಬೋದು. ಆರ್ಥರೈಟಿಸ್ ಸಮಸ್ಯೆ ಅವ್ರಿಗೆ ಹೋಮಿಯೋಪತಿ ಚಿಕಿತ್ಸೆ ಬಗ್ಗೆ ತಿಳಿಸ್ಕೊಡಿ ಡಾಕ್ಟರ್. ಇವಾಗ ಆರ್ಥರೈಟಿಸ್ ಇದೆ ಅಂತಂದಾಗ ಯಾವ ಥರದ ಆರ್ಥರೈಟಿಸ್ ಇದೆ ಇದು ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಎಷ್ಟು ವರ್ಷಗಳಿಂದ ಆರ್ಥರೈಟಿಸ್ ಇದೆ, ಜೊತೆಗೆ ಎಷ್ಟು ತೀವ್ರತೆಯಿಂದ ಇದೆ ಆರ್ಥರೈಟಿಸ್, ಪೇನ್ ಆಗಿರ್ಬೋದು, ಊತ ಆಗಿರ್ಬೋದು, ಅಥವಾ ಯಾವ್ಯಾವ ಜಾಯಿಂಟ್ಸ್ಗಳಿಗೆ ಇಫೆಕ್ಟ್ ಆಗಿದೆ, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಬ್ಬರಿಗೆ ಕೇವಲ ಒಂದೇ ಜಾಯಿಂಟಲ್ಲಿ ಸಮಸ್ಯೆಗಳಿರುತ್ತೆ, ಕೆಲವೊಬ್ಬರಿಗೆ ಮಲ್ಟಿಪಲ್ ಜಾಯಿಂಟ್ಸ್ ಅಂದರೆ ಕಾಲು ಮಂಡಿ ಆಗಿರ್ಬೋದು, ಅಥವಾ ಸೊಂಟ ಆಗಿರ್ಬೋದು, ಅಥವಾ ಕತ್ತು ಭಾಗ ಆಗಿರ್ಬೋದು, ಅಥವಾ ಕೈ ಬೆರಳುಗಳಾಗಿರ್ಬೋದು. ಸೊ ಹೀಗೆ ಕೇವಲ ಒಂದೇ ಜಾಯಿಂಟಲ್ಲೆಲ್ಲ ಎಲ್ಲ ಜಾಯಿಂಟ್ಸಲ್ಲೂ ಎಲ್ಲ ಕೀಲುಗಳಲ್ಲೂ ತೊಂದರೆ ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಆವಾಗ ನಮ್ಮ ಚಿಕಿತ್ಸಾ ಪದ್ಧತಿಗಳು ಬೇರೆ ಬೇರೆ ಆಗ್ತಾ ಹೋಗುತ್ತೆ ಒಂದು. ಇನ್ನು ಎರಡನೇದಾಗಿ ಸುಮಾರು ಜನ ಈ ಮೂಳೆಗಳು ಸವದೋಗಿದೆ ಅಥವಾ ಕೆಳಗಡೆ ಕುತ್ಕೊಂಡು
ಕುತ್ಕೊಳ್ಳಿಕ್ಕೆ ಆಗ್ತಿಲ್ಲ, ಚೇರ್ ಮೇಲೆ ಕುತ್ಕೊಳ್ಬೇಕು ಅಂತಂದಾಗ ಏನು ಮಾಡ್ತಾರೆ, ಹಲವಾರು ಜನ ಈ ಮೊಣಕಾಲಲ್ಲಿ ಆಪರೇಷನ್ ಮಾಡಿಸ್ತಾ ಹೋಗ್ತಾರೆ. ಸೊ ನಮ್ಮ ಹೋಮಿಯೋಪತಿ ಕ್ಲಿನಿಕ್ಗಳಲ್ಲಿ ನಾವೇನು ಮಾಡ್ತೀವಿ ಅಂದರೆ ಅಡ್ವಾನ್ಸ್ಡ್ ಕಾನ್ಸ್ಟಿಟ್ಯೂಷನಲ್ ಹೋಮಿಯೋಪತಿಕ್ ಟ್ರೀಟ್ಮೆಂಟಿಂದ ಯಾವುದೇ ರೀತಿ ಆಪರೇಷನ್ ಮಾಡದೇನೆ ಕೇವಲ ಮೆಡಿಸಿನ್ಸಲ್ಲೇ ಏನಾಗುತ್ತೆ, ಈ ಮೂಳೆಗಳಲ್ಲಿ ಸತ್ವ ತುಂಬುವಂಥದ್ದು, ಜೊತೆಗಲ್ಲಿ ಕಾರ್ಟಿಲೇಜಲ್ಲಿ ಸವಿತ ಏನು ಹೋಗ್ತಾ ಇರುತ್ತೆ, ಸವಿಯೋದು ಪ್ರಾಸೆಸ್ ಏನು ಸ್ಟಾರ್ಟ್ ಆಗಿರುತ್ತೆ, ಅದನ್ನು ಸ್ಟಾಪ್ ಮಾಡಲಿಕ್ಕೆ ನಮ್ಮ ಹೋಮಿಯೋಪತಿಯಲ್ಲಿ ಚಿಕಿತ್ಸೆ ಇರುವಂಥದ್ದು. ಅದರ ಜೊತೆಗೆ ಈಗ ಅಕಸ್ಮಾತ್ ಅನುವಂಶೀಯವಾಗಿತ್ತು, ಈಗ ಉದಾಹರಣೆಗೆ ರುಮಟೆಡ್ ಆರ್ಥರೈಟಿಸ್ ಆಗಿರ್ಬೋದು, ಗೌಟಿ ಆರ್ಥರೈಟಿಸ್ ಆಗಿರ್ಬೋದು, ಸೊ ತಂದೆ ತಾಯಿಗಿತ್ತು ಅಂದಾಗ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಬರುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ಹಿಂಗೆ ಅನುವಂಶೀಯವಾಗಿ ಅಕಸ್ಮಾತ್ ಆರ್ಥರೈಟಿಸ್ ಬಂದಿತ್ತು ಅಂತಂದಾಗ ಆಗ ನಮ್ಮಲ್ಲಿ ಜೆನೆಟಿಕ್ ಕಾನ್ಸ್ಟಿಟ್ಯೂಷನಲ್ ಹೋಮಿಯೋಪತಿಕ್ ಟ್ರೀಟ್ಮೆಂಟ್ ಅಂತ ಕೊಡ್ತೀವಿ. ಸೊ ಇದನ್ನು ಕೊಡೋದ್ರಿಂದ ಏನಾಗುತ್ತೆ, ಕೇವಲ ನೋವು ಆಗಿರ್ಬೋದು, ಊತ ಆಗಿರ್ಬೋದು, ಅವುಗಳಷ್ಟೇ ಕಡಿಮೆ ಆಗಲ್ಲ, ಅದ್ರ ಜೊತೆಗೆ ಅಲ್ಲಿರುವಂಥ ಇನ್ಫ್ಲಮೇಷನ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ, ಜೊತೆಗೆ ಬೋನ್ ಡೆನ್ಸಿಟಿ ಹೆಚ್ಚು ಮಾಡಲಿಕ್ಕೆ ಕೂಡ ನಮ್ಮಲ್ಲಿ ಚಿಕಿತ್ಸೆ ಇರೋದ್ರಿಂದ ಸೊ ಒಂದು ಸತಿ ನೋವು ಹೊರಟೋಗಿದೆ ಅಂದ ಕೂಡಲೇ ಮತ್ತೆ ವಾಪಸ್ ಬರಬಾರ್ದು, ಅದಕ್ಕೆ ಕೂಡ ನಮ್ಮ ಹೋಮಿಯೋಪತಿ ಶಾಖೆಗಳಲ್ಲಿ ಚಿಕಿತ್ಸೆ ಕೊಡಲಾಗುತ್ತೆ. ಅದರ ಜೊತೆಗೆ ಕಾಂಪ್ಲಿಕೇಶನ್ಸ್ನ ತಡೆಗಟ್ಟಲಿಕ್ಕೆ ನಮ್ಮ ಹೋಮಿಯೋಪತಿಯಲ್ಲಿ ಅಡ್ವಾನ್ಸ್ಡ್ ಹೋಮಿಯೋಪತಿ ಮೆಡಿಸನ್ಸ್ ಇರೋದ್ರಿಂದ ಸೊ ಯಾವುದೇ ಹಂತದಲ್ಲಿ ಕೂಡ ಆರ್ಥರೈಟಿಸ್ ಇದ್ದರೂ ಅದನ್ನು ಕಂಪ್ಲೀಟಾಗಿ ಕ್ಯೂರ್ ಮಾಡ್ಬೋದು. ಜೊತೆಗೆ ಒಂದು ಸತಿ ಒಂದು 80-90% ಆಗಿರ್ಬೋದು, 70% ಆಗಿರ್ಬೋದು, ಸೊ ಅವರ ತೀವ್ರತೆ ಮೇಲೆ ಜೊತೆಗೆ ಎಷ್ಟು ವರ್ಷದಿಂದ ನೋವುಗಳಿದೆ ಇದನ್ನು ತಿಳ್ಕೊಂಡು ಎಷ್ಟು ಪರ್ಸೆಂಟೇಜ್ ಅದನ್ನು ಕಡಿಮೆ ಮಾಡ್ಬೋದು ಇದನ್ನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀವಿ. ಅದರ ಜೊತೆಗೆ ಕೆಲವೊಂದು ಎಕ್ಸಸೈಸ್ಗಳನ್ನು ಕೂಡ ಹೇಳ್ಕೊಡ್ತೀವಿ. ಸೊ ಎಕ್ಸಸೈಸ್ನ ಮಾಡ್ತಾ ಹೋದರು ಅಂದರೆ ಲೈಫ್ ಲಾಂಗ್ ನಮ್ಮ ಮೆಡಿಸಿನ್ಸ್ ತೆಗೆದುಕೊಳ್ಳುವಂಥ ಅವಶ್ಯಕತೆ ಕೂಡ ಇರಲ್ಲ. ಇನ್ನು ಆರ್ಥರೈಟಿಸ್ ಸಮಸ್ಯೆಯವರಿಗೆ ಯಾವ್ದು ಸೆಲ್ಫ್ ಕೇರ್ನ ಮಾಡ್ಕೊಳ್ಬೇಕು ಡಾಕ್ಟರ್? ಸೊ ಯೂಶಲಿ ಈ ಆರ್ಥರೈಟಿಸ್ ಸಮಸ್ಯೆ ಇದೆ ಅಂತಂದಾಗ ಕೇವಲ ಒಂದು ಜಾಯಿಂಟಲ್ಲಿ ಸಮಸ್ಯೆ ಇತ್ತು ಅಥವಾ ಮಲ್ಟಿಪಲ್ ಜಾಯಿಂಟ್ಸಲ್ಲಿ ಸಮಸ್ಯೆ ಇತ್ತು ಅಂತಂದಾಗ ಖಂಡಿತವಾಗ್ಲೂ ಅತಿ ಹೆಚ್ಚು ನೀರು ತೆಗೆದುಕೊಳ್ಳುವಂಥದ್ದು ಬಹಳ ಇಂಪಾರ್ಟೆಂಟ್. ಅಟ್ಲೀಸ್ಟ್ 3-4 ಲೀಟರ್ ಅಟ್ಲೀಸ್ಟ್ ನೀರು ತೆಗೆದುಕೊಳ್ಬೇಕಾಗುತ್ತೆ. ಎಸ್ಪೆಷಲಿ ಈ ಮಳೆಗಾಲ ಚಳಿಗಾಲದಲ್ಲಿ ಏನಾಗುತ್ತೆ, ಹಲವಾರು ಜನ ನೀರು ಕಡಿಮೆ ತೆಗೆದುಕೊಳ್ತಾ ಇರ್ತಾರೆ. ಸೊ ನೀರು ಎಷ್ಟು ತೆಗೆದುಕೊಳ್ತೀವೋ ಅಷ್ಟು ಒಳ್ಳೆಯದು, ಯಾಕಂದರೆ ಬೆನ್ನು ಹುರಿಗೆ ಕೂಡ ನೀರಿನಂಶ ಬೇಕಾಗುತ್ತೆ. ನಮ್ಮ ಮೂಳೆಗಳಲ್ಲಿ ಒಳಗಡೆ ಇರುವಂಥ ಸೈನೋವೆಲ್ ಫ್ಲೂಯಿಡ್ ಕರೆಕ್ಟಾಗಿ ಇರಬೇಕು ಅಂತಂದಾಗ ನೀರಿನ ಅವಶ್ಯಕತೆ ತುಂಬ ಇರ್ತಾ ಹೋಗುತ್ತೆ. ಸೊ ನೀರು ತೆಗೆದುಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಅದರ ಜೊತೆಗೆ ನೋವು ಪದೇ ಪದೇ ಕಾಣಿಸ್ಕೊಳ್ತಾ ಇದೆ ಅಂತಂದಾಗ ದಯವಿಟ್ಟು ಯಾವುದೇ ರೀತಿ ಮಸಾಜ್ಗಳನ್ನು ಮಾಡಿಸ್ಕೊಳ್ಳುವಂಥದ್ದು ಅಥವಾ ಡೈರೆಕ್ಟಾಗಿ ಫಿಸಿಯೋಥೆರಪಿ ಮಾಡಿಸ್ಕೊಳ್ಳುವಂಥದ್ದು ಅಥವಾ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ವೈದ್ಯರು ಅಕಸ್ಮಾತ್ ನಿಮಗೆ ಸಲಹೆ ಕೊಟ್ಟರೆ ಮಾತ್ರನೇ ಫಿಸಿಯೋಥೆರಪಿ ಅಥವಾ ಮಸಾಜ್ ಮಾಡ್ಕೊಳ್ಬೇಕಾಗುತ್ತೆ. ಅದರ ಜೊತೆಗೆ ಇಂಪಾರ್ಟೆಂಟ್ ಏನು ಅಂದರೆ ಯಾರಿಗಾದರೂ ಆರ್ಥರೈಟಿಸ್ ಇದೆ ಅಂತಂದಾಗ ತಾವೇ ಹೋಗಿ ಮೆಡಿಕಲ್ ಶಾಪಲ್ಲಿ ಮೆಡಿಸಿನ್ಸ್ ತೆಗೆದುಕೊಳ್ಳುವಂಥದ್ದು ಅಥವಾ ನೋವಿನ ಮಾತ್ರೆಗಳನ್ನು ತೆಗೆದುಕೊಳ್ಳೋದು ಖಂಡಿತವಾಗ್ಲೂ ಅದನ್ನು ಸ್ಟಾಪ್ ಮಾಡಬೇಕಾಗುತ್ತೆ. ಸೊ ನೋವಿನ ಮಾತ್ರೆ ತೆಗೆದುಕೊಂಡಾಗ ನೋವು ಮಾತ್ರ ಕಡಿಮೆ ಆಗುತ್ತೆ, ಬಟ್ ಯಾವ ಕಾರಣಕ್ಕಾಗಿ ನೋವು ಕಾಣಿಸ್ಕೊಳ್ತಾ ಇದೆ, ಜೊತೆಗೆ ಯಾವ ಥರದ ಕಾಯಿಲೆಯಿಂದ ಆ ಮಂಡಿ ಆಗಿರ್ಬೋದು, ಮೊಣಕಾಲಾಗಿರ್ಬೋದು ಅಥವಾ ಪಾದ ಆಗಿರ್ಬೋದು, ಭುಜ ಆಗಿರ್ಬೋದು, ಸೊಂಟ ಆಗಿರ್ಬೋದು, ಕತ್ತು ಭಾಗ ಆಗಿರ್ಬೋದು, ಯಾವ ಕಾರಣಕ್ಕಾಗಿ ನೋವು ಕಾಣಿಸ್ಕೊಳ್ತಾ ಇದೆ ಇದನ್ನು ತಿಳ್ಕೊಂಡು ಅದಕ್ಕೆ ಸೂಕ್ತವಾಗಿರುವಂಗೆ ರಿಪೋರ್ಟ್ಸ್ನ ಇನ್ವೆಸ್ಟಿಗೇಷನ್ ಮಾಡಿಸಿದ್ರೆ ಖಂಡಿತವಾಗ್ಲೂ ವೈದ್ಯರಿಗೆ ಕೂಡ ಅದು ಹೆಲ್ಪ್ ಆಗುತ್ತೆ ಚಿಕಿತ್ಸೆ ಕೊಡಲಿಕ್ಕೆ. ಸೊ ಖಂಡಿತವಾಗ್ಲೂ ಸುಮ್ಮನೆ ಆಪರೇಷನ್ ಮಾಡಿಸ್ಕೊಳ್ಳೋದು ಅಥವಾ ಸುಮ್ಮನೆ ಪೇನ್ ಕಿಲ್ಲರ್ಸ್ ಅತಿ ಹೆಚ್ಚಾಗಿ ತೆಗೆದುಕೊಳ್ಳೋದು ಅಥವಾ ಒಂದು 5 ದಿನ ವೇಟ್ ಮಾಡಿ 5 ದಿನದಲ್ಲಿ ನೋವು ಕಡಿಮೆ ಆಗಲಿಲ್ಲ ಅಂದರೆ ಮತ್ತೊಂದು ಡಾಕ್ಟರ್ನ ಹೋಗಿ ಭೇಟಿ ಮಾಡೋದು, ಇದನ್ನು ಕಂಪ್ಲೀಟಾಗಿ ಎಷ್ಟು ಅವಾಯ್ಡ್ ಮಾಡ್ತಿರೋ ಅಷ್ಟು ಕಾಂಪ್ಲಿಕೇಶನ್ಸ್ನ ಅಥವಾ ತೀವ್ರತೆಯನ್ನು ಕಡಿಮೆ ಮಾಡ್ಕೊಳ್ತಾ ಹೋಗ್ಬೋದು. ವಿಥೌಟ್ ಸರ್ಜರಿ ಹೋಮಿಯೋಪತಿಲಿ ಯಾವುದೇ ಚಿಕಿತ್ಸೆಗಳನ್ನು ಕೊಡ್ತೀರಾ ಡಾಕ್ಟರ್? ಆಪರೇಷನ್ ಇಲ್ಲ ಅಂತಂದಾಗ ಏನಾಗುತ್ತೆ, ಸುಮಾರು ಜನ ಅಂದ್ಕೊಳ್ತಾರೆ ಈಗ ಮೂಳೆಗಳು ಕಂಪ್ಲೀಟಾಗಿ ಸವ್ದೋಗಿದೆ ಅಥವಾ ಡಿಸ್ಕ್ ಸಮಸ್ಯೆ ತುಂಬಾ ಇದೆ ಅಥವಾ ಕಾರ್ಟಿಲೇಜಲ್ಲಿ ಕಂಪ್ಲೀಟ್ಲಿ ಅದು ಕಂಪ್ಲೀಟಾಗಿ ಸವ್ದೋಗ್ಬಿಟ್ಟಿದೆ ಅಂತಂದಾಗ ಹಲವಾರು ಜನ ಅದಕ್ಕೆ ಆಪರೇಷನ್ ಮಾಡಲಿಕ್ಕೆ ಅಥವಾ ನೀ ರೀಪ್ಲೇಸ್ಮೆಂಟ್ ಮಾಡಲಿಕ್ಕೆ ನೋಡ್ತಾ ಇರ್ತಾರೆ. ಬಟ್ ಯೂಶಲಿ ಏನಾಗುತ್ತೆ, ಈ ಆಪರೇಷನ್ ಮಾಡಿದ ಮೇಲೂ ಒಂದು 6 ತಿಂಗಳು ಅಥವಾ 1 ವರ್ಷ ಆದ ನಂತರ ಮತ್ತೆ ಆ ಭಾಗದಲ್ಲಿ ನೋವು ಕಾಣಿಸ್ಕೊಳ್ತಾ ಇರುತ್ತೆ. ಸೊ ನಮ್ಮ ಹೋಮಿಯೋಪತಿಯಲ್ಲಿ ನಾವೇನು ಮಾಡ್ತೀವಿ ಅಂದರೆ ಮೂಲಭೂತ ಕಾರಣವನ್ನು ಹುಡುಕಿ ಆ ರೂಟ್ ಕಾಸ್ಗೆ ಚಿಕಿತ್ಸೆ ಕೊಡೋದ್ರಿಂದ ಯಾವುದೇ ರೀತಿ ಆಪರೇಷನ್ ಮಾಡದೇನೆ ನೋವಿನ ಮಾತ್ರೆ ಹೆಚ್ಚು ಕೊಡದೇನೆ ಕಂಪ್ಲೀಟಾಗಿ ಆ ಸಮಸ್ಯೆಯನ್ನು ಸಾಲ್ವ್ ಮಾಡ್ಬೋದು. ಎಸ್ ಡಾಕ್ಟರ್, ಕಾರ್ಯಕ್ರಮಕ್ಕೆ ಬಂದು ಆರ್ಥರೈಟಿಸ್ ಸಮಸ್ಯೆ ಮತ್ತು ಟ್ರೀಟ್ಮೆಂಟ್ಸ್ ಬಗ್ಗೆ ತಿಳಿಸ್ಕೊಟ್ರೆ ನಿಮಗೆ ಧನ್ಯವಾದಗಳು. ನಮಸ್ಕಾರ. ಇದಾಗಿತ್ತು ಇವತ್ತಿನ ಲೈಫ್ ಲೈನ್ ನೇರ ಪ್ರಸಾರ ಕಾರ್ಯಕ್ರಮ. ನಿರಂತರ ಮನರಂಜನೆಗಾಗಿ ನೋಡ್ತಾ ಇರಿ ಕಸ್ತೂರಿ ವಾಹಿನಿ.